what is required. Bhagavantari, every day you do the education. Bhagavanta, you do this. Bhagavata, you do that. ನಿಮ್ ಯಾರು ಎಜುಕೇಟ್ ಮಾಡ್ತಾರೆ ಅಲ್ಲ, ನಿಮ್ಗೆ ಯೋಚನೆ ಮಾಡೋದು ಸರಿ ಇಲ್ಲ ಅಂತ ಹೇಳೋದು ಯಾರಾದ್ರೂ ಇದ್ದಾರ? ನಿಮ್ಗೆ ಹೆಂಡತಿ ಧೈರ್ಯ ಇದೆಯಾ? ಹಾ, ನಿಮ್ ಧೈರ್ಯ ಇದೆ ನಿಮ್ ಹೆಂಡತಿ ಹೇಳಿಕೆ? ಹೂ ವಿಲ್ ಟೆಲ್ ಯು? ಯುವರ್ ಫ್ರೆಂಡ್ ವಿಲ್ ಟೆಲ್ ಯು, ಏ ದಿಸ್ ಇಸ್ ನಾಟ್ ಕರೆಕ್ಟ್, ಯು ಥಿಂಕ್ ಲೈಕ್ ದಿಸ್. ಓಕೆ, ನೋ ಬಡಿ ಇಸ್ ಯು ವಿ ಡೋಂಟ್ ಲಿಸನ್ ಟು ಎನಿಬಡಿ. ಫಾರ್ ಗಾಡ್ಸ್ ವಿ ಡೂ ಎ ಗುಡ್ ಎಜುಕೇಶನ್ ಎವ್ರಿ ಡೇ. ಪೂಜಾ, ವಿ ಡೂ ದು ಪೂಜಾ. ಗಾಡ್, ಡೂ ದಿಸ್ ಫಾರ್ ಮೀ. ಹಾ, do you do that? Instruction to God? This is my retirement. Daily, work you give to God. Please take care of this. Assignments. Do you want to do that? Do you want to do that? Daily wage worker. You are the daily wage worker. We are very good in making God work. Do you want to do that? Do you want to do that? ಹೇಳ್ತಿರಲಿಲ್ಲ ಭಗವಂತ, ಈಗ ಮಾಡು ನಿಂಗೆ ಹಣ್ಣುಗಾಯಿ ಏನ್ ಮಾಡ್ತಾನೆ ಅದಕ್ಕೆ. ವಾಟ್ ಹಸ್ ಹ್ಯಾಪನ್ಡ್? ಯುವರ್ ಸ್ಟಾರ್ಟೆಡ್ ಮೇಕಿಂಗ್ ಗಾಡ್ ಆಸ್ ಅ ವರ್ಕರ್. ಯು ಆರ್ ಸಪೋಸ್ ಟು ಡೂ ವರ್ಕರ್. ನೀವೇನೇ ಮಾಡ್ತೀರಿ ನಿಂತ ಕೆಲಸ? ಏನ್ ತಿನ್ಕತೆ ಏನ್ರಿ? ಓಕೆ, ಸೊ ಸೇಫ್. ನೀವು ಎಲ್ಲ ಕೊಟ್ಟಿಯಾನೆ ಸಾಕು ಸಾಕು, ವೆರಿ ಗುಡ್. ಸೊ ಹಿಯರ್ ಗುರು ಕಮ್ಸ್ ಇನ್ ಟು ಪಿಕ್ಚರ್. ಹೀ ಈಸ್ ಗುರು who is able to tell you what is good for you, not what you like to hear. Okay, nimgena yaru nimga ha nimge olle kivi chanaga chanagideppa chanagide helu khushi agutte illappa idu sari illa idu sari ide yavudu idru nin maado kelsa bagge alla gnana bagge nim ideas. Okay, so the guru is the adidevata for third eye, so he'll try to discard all your illusions. Okay, guru is not who gives you knowledge. We have a wrong concept that guru is the one who gives knowledge. You are already overburdened with knowledge. You are stuffed with knowledge. Okay? The more knowledge you have, more ignorance you have. Artha idenre pa? So guru andre yaar andre, guru andre destroyer of ignorance anta. Avaru positive work alla adu. It's not a positive work. It's a thankless job. Okay, so whatever you come across ignorance, he will destroy it. Adike adi guru is called Shiva, destroyer. Vishnu is not guru. Okay, Shiva yake avu kelsa eno destroy madthare, ene kottu destroy madthare. Okay, so guru is the ultimate destroyer of ignorance. That's why guru is the adi devata for third eye. Okay, ಇಲ್ಲಿ ಏನಾಗುತ್ತೆ, ಆಜ್ಞಾ ಚಕ್ರದ ಧ್ಯಾನ ಹೇಳ್ಕೊಟ್ಟಿದ್ದೆ ನಾನು. ಆಜ್ಞಾ ಚಕ್ರದ ಧ್ಯಾನ ಆ್ಯಂಡ್ ಶ್ರವಣ ಮನನ, ಲಿಸ್ನಿಂಗ್ ಟು ಟೀಚಿಂಗ್ಸ್ ಆಫ್ ಗುರು, ದಟ್ಸ್ ದ ಸಾಧನ. ಇಲ್ಲಿ ಏನು ಎಕ್ಸ್ಪೀರಿಯನ್ಸ್ ಏನು, ಐ ಆಮ್ ಸಪರೇಟ್ ಫ್ರಮ್ ಎವ್ರಿಬಡಿ ಬೈ ಐ ಆಮ್ ದ ಗ್ರೇಟ್ ನಾ, ದಿಸ್ ಇಸ್ ದ ಗ್ರೇಟೆಸ್ಟ್ ರಿಲಿಜನ್. ಯಾವುದು? ಯಾಕೆ ಐ ಆಮ್ ಬಾರ್ ಇನ್ ದ ರಿಲಿಜನ್, ನಾನಾದ್ರೂ ಹುಟ್ಟಿದ್ದಲ್ಲ. Oh, this country is great. Which country? India. I am born in the country. That's why the country is great. So we start looking at it from me point of view. Right? Arthaita? So, adanna separation bere. I am superior. Always you find superior. Tell me one day you find, I am, naan tappu madidanu nee oppukondu nodu. Baikondralla. Yavagalu naan perfect. Uldavaru imperfect. Okay? It's a transpersonal, okay? It's called Rudra Granthi and it's related to joy. You can have a happy soul or you can depress soul. What you call it, depressed with Allah. Sorrow. No condition, they are depressed. Okay, no condition, they are happy. Sattvic guna. No condition, they are depressed. Tamasic guna.
ಸೊ ರುದ್ರಗ್ರಂಥಿಯಿಂದ ಮೇಲಕ್ಕೆ ಹೋಗಬೇಕಾದ್ರೆ ರುದ್ರಗ್ರಂಥಿಯಲ್ಲಿ ಪೀಪಲ್ ಕಮ್ ಟು ರುದ್ರಗ್ರಂಥಿ ಗೆಟ್ ಸ್ಟಕ್ ಫಾರ್ ಲೈಫ್ ಟೈಮ್ಸ್. ಅಲ್ಲೇನಾಗುತ್ತೆ, ದೇ ಎಂಜಾಯ್, ದೇ ಆರ್ ಪೀಸ್ಫುಲ್ ನೌ, ಮೆನಿ ಟೈಮ್ಸ್ ದೇ ಹ್ಯಾವ್ ದೇರ್ ಐಡಿಯಾ, ಐ ಆಮ್ ಸುಪೀರಿಯರ್, ಐ ಆಮ್ ಸ್ಟ್ರಾಂಗ್, ದೆನ್ ದಿ ಗೆಟ್ ಸ್ಟಕ್ ಟು ಐಡಿಯಾ, ಅದೇ ಆ ಐಡಿಯಾ ಈ ಐಡಿಯಾಕ್ಕೆ ಸಿಕ್ಕಾಕೊಂಡ್ಬಿಡ್ತಾರೆ. ದೆನ್ ಸಾತ್ವಿಕ ಆಗ್ಬಿಡ್ತಾರೆ ಕೆಲಸ, ಇಂದ್ರೆ ಸಾತ್ವಿಕ ತಿಂಗ್ ಆ ಸ್ಟಡಿ ಸ್ಕ್ರಿಪ್ಚರ್ ಸ್ಟಡಿ ಮಾಡು, ಈ ಸ್ಕ್ರಿಪ್ಚರ್ ಸ್ಟಡಿ ಮಾಡು, ಈ ಪೂಜೆ ಮಾಡು, ಈ ದೇವಸ್ಥಾನಕ್ಕೆ ಹೋಗು, ಈ ಮಂತ್ರ ಹೇಳು, ಈ ಜಪ ಮಾಡು, ಅಲ್ಲೇ ಸಿಕ್ಕಾಕೊಂಡ್ಬಿಡ್ತಾರೆ. ದಿ ಓನ್ಲಿ ವೇ ಟು ಕಮ್ ಔಟ್ ಆಫ್ ರುದ್ರಗ್ರಂಥಿ ಇಸ್ ಎನ್ಕ್ವೈರಿ, ವಿಚಾರ ಮಾರ್ಗ, ಹೂ ಆಮ್ ಐ, ಲೋಕೆ ಅಸ್ಮಿನ್ ಲಿಬರೇಷನ್. ಲಿಬರೇಷನ್ ಎಲ್ಲ ಬಾಂಡೇಜ್ ಯಾರು ಹಾಕಿದ್ದು, ನೀವೇ ಮಾಡ್ಕೊಂಡಿದ್ದು, ನೀವೇ ಕಟ್ಕೊಂಡು, ನೀವೇ ಒದ್ದಾಡಿ ಬೇರೆಯವ್ರು ಬೈತು, ಯು ಕೀಪ್ ಶೌಟಿಂಗ್ ಇನ್ ಅದರ್ ಪೀಪಲ್ ಕ್ರೈಯಿಂಗ್, ಕಟ್ಕೊಳ್ಳೋದು ನೀವು, ಹಾ ಬೈಯೋದು ಬೇರೆಯವರಿಗೆ, ಏನು ಮಾಡ್ತೀರ ಅಂತ ಕೆಲಸ. ಓಕೆ, ಸೊ ಅಲ್ಲಿ ಏನು ಮೊದಲೇದು ಕರ್ಮ ಮಾರ್ಗ, ಕರ್ಮ ಮಾರ್ಗದಲ್ಲಿ ಜ್ಞಾನ ಭಕ್ತಿ ಕ್ರಿಯಾ ಮತ್ತು ಕರ್ಮ, ಇವು ನಾಲ್ಕು ಬರ್ತವೆ. ಇದಕ್ಕೆ ಕ್ರಮಮುಕ್ತಿ ಅಂತ ಹೇಳಿದ್ರೆ, ಇಟ್ಸ್ ಕಾಲ್ಡ್ ಕ್ರಮಮುಕ್ತಿ, ಪ್ರೋಗ್ರೆಸಿವ್ ಲಿಬರೇಷನ್, ಸ್ಲೋಲಿ ಆಗುತ್ತೆ ರಿಪೇರಿ ಎಂಜಿನ್ ಪ್ಯೂರಿಫೈ ಆಗ್ತಾ ಹೋಗ್ತಾರೆ, ಅಲ್ಲೇ ಸ್ವಲ್ಪ ಖುಷಿ ಆಗ್ತದೆ, ಆ ನಾನು ಇಂಪ್ರೂವ್ ಆಗಿದ್ದೇನೆ, ಮೊನ್ನೆ ನಾನು ಲಾಸ್ಟ್ ಇಯರ್ ಮಾಡಿದ್ರು ಈ ಇಯರ್ ಮಾಡಿದ್ರು ವ್ಯತ್ಯಾಸ ಇದೆ, ಐ ಹ್ಯಾವ್ ಚೇಂಜ್ ಅಂತ. ಓಕೆ, ಇದು ಸ್ವಲ್ಪ ಒಂಥರ ವೆಯ್ಟ್ ಗೇನ್ ಇದ್ದ ಹಾಗೆ, 5 kg ಕಡಿಮೆ ಆಗುತ್ತೆ, 3 kg ಈ ಕ್ರಮ ಮಾರ್ಗ, ಈ ಸಾಧನ, ಯು ಕೀಪ್ ಆನ್ ಡೂಯಿಂಗ್ ಸಾಧನ. ಓಕೆ, ಐ ಸ್ಟಡಿ ದಿಸ್, ಐ ಡೂ ದಿಸ್, ಐ ಡೂ ದಿಸ್, ಐ ಡೂ ದಿಸ್ ಪೂಜೆ, ಐ ಡೂ ದಿಸ್ ದಿಸ್ ಥಿಂಗ್ ಅದ್ನ, ಐ ಡೂ ದಿಸ್ ದಿಸ್ ಡೂ, ಇಟ್ಸ್ ಆನ್ ಬೇಸ್ ಆನ್ ಡೂಯಿಂಗ್, ಇಟ್ಸ್ ಮೋರ್ ಲೈಕ್ ಎ ವೆಯ್ಟ್ ಲಾಸ್ ವೆಯ್ಟ್ ಗೇನ್ ವೆಯ್ಟ್ ಲಾಸ್ ಪ್ರೋಗ್ರಾಮ್. ಸೊ 10 kgs ಐ ವಾಂಟ್ ಲೂಸ್, 5 kg ಓವರ್. ಓಕೆ, ಹಾ ಐ ಆಮ್ ವೆರಿ ಹ್ಯಾಪಿ, ನೆಕ್ಸ್ಟ್ ಅನದರ್ 4 kg ಇನ್ಕ್ರೀಸಸ್. ಸೊ ಇಟ್ಸ್ ನೆವರ್ ಎಂಡಿಂಗ್ ಸ್ಟೋರಿ ಅದು, ಅದಕ್ಕೆ ಕ್ರಮಮುಕ್ತಿ ಅಂತ ಹೇಳೋದು, ಸ್ಲೋ ಪ್ರೊಸೆಸ್. ಫೈನಲಿ ದಿ ಪರ್ಸನ್ ಇಸ್ ರೆಡಿ ಫಾರ್ ವಿಚಾರ ಮಾರ್ಗ ಆರ್ ಆತ್ಮವಿಚಾರ, ಇಟ್ಸ್ ಕಾಲ್ಡ್ ಜೀವನ್ ಮುಕ್ತಿ. ಓಕೆ, ಇಟ್ಸ್ ಡ್ರಾಪಿಂಗ್ ಆಫ್ ಬಿಲೀಫ್ಸ್. ಆತ್ಮವಿಚಾರ ಇಸ್ ನಾಟ್ ಗೇನಿಂಗ್ ಸಮಥಿಂಗ್ ಮೋರ್, ನೋ ಅಡಿಷನಲ್ ಇನ್ಫಾರ್ಮೇಶನ್, ಏನು ಹೊಸ ವಿಚಾರ ಕಲಿಕ್ಕಿಲ್ಲ, ನಿಮ್ಮಲ್ಲಿ ಏನು ಅಜ್ಞಾನ ಇದೆ ಅದನ್ನು ಕೇಳಿ ಬಿಡೋದಷ್ಟೇ. ಸೊ ಆ ಇಷ್ಟುವರೆಗೆ ಇಲ್ಲಿ ಎಲ್ಲ ಅಕ್ಯುಮಿಲೇಷನ್ ಇದೆ, ಇಲ್ಲಿ ಹಿಯರ್ ಯುವರ್ ಅಕ್ಯುಮಿಲೇಟಿ, ಏನು ಜ್ಞಾನ ಅಕ್ಯುಮಿಲೇಟ್ ಮಾಡ್ತಿದ್ದೀರ ಆಯ್ತಾ, ಮತ್ತೆ ಕರ್ಮ ಭಕ್ತಿನ ಭಕ್ತಿ ಕ್ರಿಯಾ ಎಲ್ಲ ಅಕ್ಯುಮಿಲೇಷನ್, ಕ್ರಿಯಾ ಎಲ್ಲ ಲೆಕ್ಕ ಇದೆ, ಅದಕ್ಕೆ ನೀವು ಭಕ್ತಿಯಲ್ಲಿ ಇಷ್ಟು ಜಪ ಮಾಡಿದೆ, ಅಷ್ಟು ಜಪ ಮಾಡಿದೆ, ಕೋಟಿ ಜಪ ಮಾಡಿದೆ, ಲೆಕ್ಕ ಇದೆ, ದಿಸ್ ದಿಸ್ ಆಲ್ ಬೇಸ್ಡ್ ಆನ್ ದಿ ಟಾರ್ಗೆಟ್ಸ್. ಸೊ ಐ ಡೂ 1 million ಚಾಂಟಿಂಗ್, ಓಕೆ, ಆರ್ ಹಿಯರ್ ಕರ್ಮ, ಐ ಡೂ ದಿಸ್ ಕರ್ಮ, ದಟ್ ಕರ್ಮ, ಬಿಗ್ ಕರ್ಮ ಮೀನ್ಸ್ ಸೇವಾ, ರೈಟ್, ಜ್ಞಾನ ಮೀನ್ಸ್ ಐ ರೀಡ್ ದಿಸ್ ಸ್ಕ್ರಿಪ್ಚರ್, ಇಟ್ಸ್ ಆಲ್ ಅಕ್ಯುಮಿಲೇಷನ್ ಹಿಯರ್, ಹಿಯರ್ ಇಟ್ ಕಮ್ಸ್, ಹಿಯರ್ ಇಟ್ಸ್ ಆಲ್ ಡ್ರಾಪಿಂಗ್, ಖಾಲಿ, ನೋ ಮೋರ್ ಅಕ್ಯುಮಿಲೇಷನ್, ಬ್ಯಾಗೇಜ್ ಖಾಲಿ ಮಾಡೋದು, ದಿಸ್ ಇಸ್ ಆ್ಯಕ್ಚುಲಿ ಲೈಕ್ ದಿಸ್, ಅಯ್ಯೋ. ಸೊ ಲೈಫ್ ಏನಿದೆ, ದ ಲೈಫ್ ಈಸ್ ದ ರಿಯಾಲಿಟಿ ಇಸ್ ಲೈಕ್ ಎಲಿಫೆಂಟ್, ಓಕೆ, ಯು ಕಾಂಟ್ ಅಂಡರ್ಸ್ಟ್ಯಾಂಡ್ ರಿಯಾಲಿಟಿ, ಬಿಕಾಸ್ ವಾಟ್ ಎವರ್ ಇಸ್ ದೇರ್ ಬ್ರಹ್ಮನ್ ಒಂದು, ಬ್ರಹ್ಮನೇ ಇರೋದು, ಚೈತನ್ಯ ಇರೋದು, ಯು ಕಾಂಟ್ ಅಂಡರ್ಸ್ಟ್ಯಾಂಡ್, ಯು ಆರ್ ಟ್ರೈ ಟು ಮೇಕ್ ಸೆನ್ಸ್ ಔಟ್ ಆಫ್ ದಿ 5 senses, ಎಷ್ಟಂತ ಮಾತ್ರ, ಹೌ ಮಚ್ ಯು ಕ್ಯಾನ್ ಅಂಡರ್ಸ್ಟ್ಯಾಂಡ್ ಇಟ್, ಟೆಲ್ ಮಿ, ಲಿಟಲ್ ಬಿಟ್ ಮೋರ್ ಯು ವಿಲ್ ಅಂಡರ್ಸ್ಟ್ಯಾಂಡ್ ಇಂಟೆಲೆಕ್ಟ್, ಆ್ಯಂಡ್ ಲಿಟಲ್ ಬಿಟ್ ಮೋರ್ ಯು ವಿಲ್ ಪುಟ್ ಸಮ್ ಮ್ಯಾಥಮೆಟಿಕ್ಸ್ ಆ್ಯಂಡ್ ಟ್ರೈ ಟು ಕ್ರಿಯೇಟ್ ಎ ಸೆನ್ಸ್ ಔಟ್ ಆಫ್ ರಿಯಾಲಿಟಿ, ವಾಟ್ ಎವರ್ ಸೆನ್ಸ್ ಯು ಕ್ರಿಯೇಟ್, ಇಟ್ ಹ್ಯಾಸ್ ಸಮ್ ಮೀನಿಂಗ್, ಬಟ್ ಈಸ್ ಇಟ್ ಅಲ್ಟಿಮೇಟ್ ಮೀನಿಂಗ್, ನೋ, ಅರ್ಥ ಆಗ್ತೀಯಾ, ಈ ಪಂಚೇಂದ್ರಗಳು ಕೂಡಿದಾಗೆ, ಇದರಿಂದ ಇದನ್ನು ಇಲ್ಲಿ ಕಾಣ್ತಾ ಇರೋದಲ್ಲ ಬ್ರಹ್ಮನೇ, ಇರೋದು ಬ್ರಹ್ಮನೇ, ಭಗವಂತನೇ, ಅದು ನಮ್ಗೆ ಕಾಣೋದೇನು, ಗೋಡೆ ಕಾಣುತ್ತೆ, ನಮ್ಗೆ ಕಾಣೋದೇನು, ಟಿ ವಿ ಕಾಣುತ್ತೆ, ಇರೋದೇನಲ್ಲಿ ಭಗವಂತ ಮಾತ್ರ, ಅದು ನಮ್ಮ ಇಂದ್ರಿಯಗಳು ಏನು ಮಾಡ್ತಾವೆ, ಮೋಸ ಮಾಡ್ತಾವೆ ನಮಗೆ, ಅದಕ್ಕೆ ಅದಕ್ಕೆ ಮಾಯ ಅಂತ ಹೇಳೋದು, ಇರೋದೆಲ್ಲ ಭಗವಂತ ಮಾತ್ರಪ್ಪ, ಚೈತನ್ಯ ಮಾತ್ರ, ಅದು ನಮ್ಮ ಇಂದ್ರಿಯಗಳು ಒಂದು ಕೂಡ್ರು ಆನೆ ನೋಡಿದಾಗೆ, ಒಬ್ಬ ಸೊಂಡಿಲು ಮುಟ್ತಾನೆ, ಆಯ್ತಾ, ಈ 5 senses ಸೆನ್ಸೇಷನ್ಸು ಇಯರು, ಆಲ್ ದೀಸ್ 5 senses ವಿಲ್ ಕ್ರಿಯೇಟ್ ಎ ಐಡಿಯಾ ಇನ್ ಅವರ್ ಹೆಡ್, ರೈಟ್, ಈ ಕೂಡ್ರ ತಲೆಯಲ್ಲಿ ಆನಂದ ಏನು ಐಡಿಯಾ ಬರುತ್ತೆ, ಹಾಗಾಗುತ್ತೆ ನಮ್ಮ ತಲೆಯಲ್ಲಿ ಪ್ರಪಂಚ ಅಂದರೆ, ಲೈಕ್ ಬ್ಲೈಂಡ್ ಮ್ಯಾನ್ ವಾಟ್ ಹಿ ಪರ್ಸ್ಯೂಸ್ ಆ್ಯಂಡ್ ಸ್ಟಾರ್ಟ್ ಥಿಂಕಿಂಗ್ ಇಸ್ ಎಲಿಫೆಂಟ್, ಲೈಕ್ ದಟ್ ವಿ ಆರ್ ಲುಕಿಂಗ್ ಇಟ್ ದ ವರ್ಲ್ಡ್ ವಿಚ್ ಇಸ್ ವಿತ್ ಲಿಮಿಟೆಡ್ ಸೆನ್ಸ್ ಆರ್ಗನ್ಸ್ ಆ್ಯಂಡ್ ಕ್ರಿಯೇಟ್ ಐಡಿಯಾ ಮಾಡೆಲ್ ಇನ್ ಅವರ್ ಹೆಡ್, ಓಕೆ,
The model is never a reality. Right? This guy wants to go for a picnic. His idea of picnic is like this. But reality is like this. You understand? Oh, he's thinking from top view. So, whatever idea we have in the brain, mind, can never be reality. Understand? Understand? You understand? Example, right? Imagination is reality. Imagination is reality. It's not a reality. It's not. But now imagine what they know, reality they know. I mean, imagine what input they know, only sense organs. And they are all limited. So now, with these sense organs, we are sensing Brahman actually, nobody else. Brahman can't try what they do. Okay? You understand? And scientists, you can add the other 6 blind men. 5 blind men for common people, scientists, 6 blind men. It's called mathematics. Okay, so now you come to Atmavichara Marga. Number reality, our perception of reality is based on beliefs. Beliefs are like how beliefs are formed? Through sense organs. Okay, so Atmavichara Marga is you question this beliefs, question these assumptions. Question what is self inquiry will cut these legs. Assumptions collapse. Then what remains is duality, non-duality. Okay. You keep questioning your assumptions to a point where no longer any assumptions is valid. Then what remains is the reality. This is a negative approach. Okay. Whereas Atmajnana is a positive approach. Know something. Yam thirukko, yam thirukko, aashasana thirukko, yuvi prishan thirukko anta. ಇಲ್ಲಿ ಕಟ್ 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 ಸೊ ದಿಸ್ ಇಸ್ ದ ಆತ್ಮವಿಚಾರ ಮಾರ್ಗ ಕಂಪೇರ್ ಟು ಕರ್ಮ ಮಾರ್ಗ ಇನ್ ಕರ್ಮ ಮಾರ್ಗ ಯು ಆರ್ ಟ್ರೈನ್ ಟು ಆಕ್ಯುಬುಲೇಟ್ ಯು ಆರ್ ಡೂಯಿಂಗ್ ಫೋಕಸ್ ಆನ್ ಡೂಯಿಂಗ್ ಹಿಯರ್ ದ ಫೋಕಸ್ ಆನ್ ಬೀಯಿಂಗ್ ಟು ಎನ್ಕ್ವೈರಿ ನೋ ಮೋರ್ ಸ್ಟಡಿ ನೋ ಮೋರ್ ಲರ್ನಿಂಗ್ ಅರ್ಥ ಆಯ್ತಾ ಡಿಫ್ರೆನ್ಸು ಕ್ಲಿಯರ್ ಅಂದ್ರೆ So, what is the focus of Atmavichara? There's a me, Nanu. There's a world. Who am I? Koham. What is this world? Kimidam. What is the relationship between this Kim Sambandham? What is my right action? Kim Kartavyam. Only this much is focused and it's not learning something new. It's unlearning. Why all your learning has happened through sense organs? All indriyagala mulaka enno kalthide tappta tappse kondide prapancha bagge. Prapancha andre Bhagavanta iradalli Chaitanya. So we have started, we have learnt, misunderstood the world. Misunderstood Brahman as world. Reality as the world. So you start questioning that. So what is happening is, here the world is coming to you, external world is coming to you in the form of sense organs. So mind is a map, other belief is there. Okay, then there's a representation, internal representation, the map is the prapanchadri yirte, prapanchadri yirte, you have a concept. Tell me, what is your concept of God, Pritha? What is your concept of God? Self. Ah, now it's self. Self. Bhagavanta andre endre? Super power, Guruji. Superpower ನಿಮಗೆ ಯಾರು ಹೇಳ್ಕೊಟ್ರು ಹೂ ಟೋಲ್ಡ್ ಯು ಸೂಪರ್ ಪವರ್ ಸ್ಟೋರೀಸ್ ಈವನ್ ಸಮ್ಟೈಮ್ಸ್ ಎಕ್ಸ್ಪೀರಿಯನ್ಸ್ ಆಲ್ಸೋ ಎಕ್ಸ್ಪೀರಿಯನ್ಸ್ ಗೇವ್ ದಿ ಇನ್ಪುಟ್ ಆರ್ ಇನ್ಪುಟ್ ಗೇವ್ ದಿ ಎಕ್ಸ್ಪೀರಿಯನ್ಸ್ Give me the experience to tell the Bhagavad God is Superman. He is not Superwoman also. Mind. That's right. Superpower. Okay, superpower. Tell me. Give me an example. What experience makes you believe that God is superpower? There is always a feeling that
there is some superpower which is guarding me, protecting me, guiding me. So, who is this me? Me and the body, mind, intellect. Is that me? No. It's not. Now it's not. But all these years... Now that's what I'm saying. What happens is that our learning comes from the unconscious learning. From society, family, media and religion. Yeah, that is only. Before coming to the class, my image of God was Reshmi Vastra, whatever. Krishna. Right. We are actually conditioned by society. Nothing wrong with that. Yeah. So that is our beginning. Society, family, religion, condition. We never question reality. God is about reality, not about imagination. Bhagavan Tanda, reality. God should be reality, not imagination. So we live in an imaginary world because society tells us like that. Right? We have to come to the reality. That's why we have to understand, question our assumptions. Now what basis is your question? Yav there other male question Martira? Which, what basis can you question? So the question we, at least in Sanatana Dharma, we say the reality is based on Mahavakya in Upanishad. Upanishad there, then I'll there. Yeah, question reference model. We need some reference. Okay. It's not about study of lot of Upanishad and all. Just four vakyas we take as a reference self-inquiry. Are they? Yellow satyan yukovetala. Because we variable, we don't know anything. So we take four Upanishad vakyas as a reference. That's unquestioned. Based on that, we do the inquiry. Okay? And based on the vakya, whatever is not relevant, we try to drop. Sumsumnella. Now it doesn't mean that one day scientist will say, I'll do the inquiry and find the self. No, not possible. Because self is a subject. No amount of objective data will lead to conclusion, that conclusion. Madakala. So that means we have a reference. Beko. That's why we have a reference. Starting point. Aita. Then we need a Karana Guru. One who guides you in the path. He is also supposed to know or realize this. In the presence of this enquiry happens. Nanekutkund enquiry madta, you will know, go nowhere. Okay? Are you understanding? I will do enquiry myself, that means I will do the science of quantum physics myself. We have to take the reference which is available, and we take the somebody who is really understands that, and in the presence of that, the enquiry will happen. You understand, Pritima? Pritha? Yes or no? What you didn't understand? See, you have to inquire, find what is truth, right? Something we have learned from society, family, and media, religion. Now, is that truth? We believe that it's truth and we live. But one day we start questioning that. Prashna Manishu Madhya. You understand? Is God like that? Can I see God? Can I experience God? That question will come. Right? Then what will religion tell you? Preeta, to realize God, you have to buy a ticket to Himalayas. Okay? And you have to stand on one leg. And only 24 years. All these concepts will come from society. And if God gets angry, you put your leg one leg down, God will get angry and your leg, the other leg will be cut off. All these concepts will come from the society, right? Finally, what is reality? For us, what is the reality? The reality comes from the teachings of Upanishad, Vedanta. Somewhere some reality should be there. That Veda, Upanishad teaching, Mahavakyas become our reference. Okay? And somebody is required for questioning. And that person who questions us is called Karana Guru. If he is able to show you the light reality or bring you to the closer to the reality, such a person is called Karana Guru. Otherwise, he is a guru. There are many gurus. Guruji, meta programs. Meta programs are all concepts. You create a concept out of a. Nimmond run, nim mind yavada on program work out there. Are all bigger concepts, conceptual loop. See, one meta program. I don't like red car.
ಓಕೆ. ಸೊ ಆತ್ಮ ವಿಚಾರ ಮಾರ್ಗ ಏನದು? ನಿಮ್ಮ ಬ್ಯಾಗೇಜ್ ಎಲ್ಲ ಬಂದು ದಟ್ ಇನ್ಕ್ಲೂಡ್ಸ್ ಯುವರ್ ನಾಲೆಜ್ ಆಲ್ಸೋ. ಐ ನೋ ದಿಸ್, ಐ ನೋ ದಟ್, ಐ ನೋ ದಟ್. ಓಕೆ. ಆ್ಯಂಡ್ ಇಟ್ಸ್ ಅ ನ್ಯಾಚುರಲ್ ಸ್ಟೇಟ್, ಯು ಆರ್ ನಾಟ್ ಗೋಯಿಂಗ್ ಟು ಗೆಟ್ ಎನಿಥಿಂಗ್ ನ್ಯೂ. ನಿಮ್ಮ ಸಹಜ ಸ್ಥಿತಿ ಹೋಗಿ ಕಲಿತೀರ, ನ್ಯಾಚುರಲ್ ಸ್ಟೇಟ್, ನಾಟ್ ಸಹಜ ಸಮಾಧಿ. ಇಟ್ಸ್ ಅ ಸಹಜ ಕುಂಡಲಿ, ಎನರ್ಜಿ ವಿಲ್ ರೈಸ್ ನ್ಯಾಚುರಲ್, ನೋ ಫೋರ್ಸ್, ನೋ ಮ್ಯಾಜಿಕ್, ನೋ ಟೆಕ್ನಾಲಜಿ. ಇಟ್ಸ್ ಅ ಸರಳ ಮಾರ್ಗ, ಸಿಂಪಲ್ ಪಾತ್. ಆ್ಯಂಡ್ ಎಸ್ಟಾಬ್ಲಿಷ್ ಯುವರ್ ಸೆಲ್ಫ್ ಇನ್ ಸಹಜ ಸ್ಥಿತಿ, ವಿಚ್ ಇಸ್ ನ್ಯಾಚುರಲ್ ಸ್ಟೇಟ್, ಆ್ಯಂಡ್ ದಟ್ಸ್ ಕಾಲ್ಡ್ ಜೀವನ್ಮುಕ್ತಿ. ಸಿಂಪಲ್. ಓಕೆ. ಸೊ ದಿಸ್ ಇಸ್ ಹೌ ಯು ಮೂವ್ ಫ್ರಮ್ ಆಜ್ಞಾ ಚಕ್ರ ಟು ಸಹಸ್ರ. ಅದರ ಆಜ್ಞಾ ಚಕ್ರ ಟು ಸಹಸ್ರ ಯು ಕಾಂಟ್ ಗೋ, ಯು ಆರ್ ಸ್ಟಕ್ ದೇರ್ ಫಾರ್ ಲೈಫ್. ಅರ್ಥ ಆಯ್ತೇನಪ್ಪಾ? ಹ್ಯಾವ್ ಯು ಅಂಡರ್ಸ್ಟುಡ್ ವೈ ಯು ಕಾಂಟ್ ಗೋ ಫ್ರಮ್ ಆಜ್ಞಾ ಚಕ್ರ ಟು ಸಹಸ್ರ? ಐ ಟೆಲ್ ಯು. ಸೊ ಯು ಸೇ ಐ ಆಮ್ ರೈಟ್, ನೋ ನೋ, ಆಸ್ ಪರ್ ದಿಸ್ ಸ್ಕ್ರಿಪ್ಚರ್ ಇಸ್ ರೈಟ್, ಯು ಆರ್ ರೈಟ್ ರಾಂಗ್. ಇಸ್ ದ ಕ್ಯಾನ್ ಐ ಟ್ರಸ್ಟ್ ದಿಸ್ ಸ್ಕ್ರಿಪ್ಚರ್? ನೋ. ಯು ಆರ್ ಎಂಡ್ಲೆಸ್ಲಿ ಯು ವಿಲ್ ಕೀಪ್ ಆನ್ ಕ್ವಶ್ಚನಿಂಗ್, ಅರ್ಗ್ಯೂಯಿಂಗ್. ಆಲ್ವೇಸ್ ಪ್ರಾಬ್ಲಮ್ ಇಸ್ ಸಮ್ವೇರ್ ಎಲ್ಸ್. ಓಕೆ. ಆತ್ಮವಿಚಾರ ಬಾಯಿಂಟ್ಸ್ ಟು ಪ್ರಾಬ್ಲಮ್ ಸ್ಟ್ರೈಟ್ ಬ್ಯಾಕ್ ಟು ಯು. ಯು ಆರ್ ದ ಪ್ರಾಬ್ಲಮ್. ವಿ ಆರ್ ನಾಟ್ ರೆಡಿ ಟು ಅಕ್ಸೆಪ್ಟ್ ಇಟ್. ಯು ಆರ್ ರೆಸ್ಪಾನ್ಸಿಬಲ್ ಫಾರ್ ದಿ ಮೆಸ್. ನಾವು ಅಪ್ ಟು ದಟ್ ಪಾಯಿಂಟ್ ಯು ಆರ್ ಆಲ್ವೇಸ್ ಡೂಯಿಂಗ್ ಸಮಥಿಂಗ್, ಆಲ್ವೇಸ್ ಯು ಆರ್ ಇನ್ ಎ ಗುಡ್ ಗೇಮ್ ಆಫ್ ಫೈಂಡಿಂಗ್ ಫಾಲ್ಟ್ ವಿತ್ ವರ್ಲ್ಡ್. ಅದು ಸರಿ ಇಲ್ಲ, ಇದು ಸರಿ ಇಲ್ಲ, ಇದು ಸರಿ ಇಲ್ಲ, ದಿಸ್ ಇಸ್ ನಾಟ್ ಓಕೆ, ದಿಸ್ ನಾಟ್ ಓಕೆ. ಆತ್ಮವಿಚಾರ ಪಾಯಿಂಟ್ ಬ್ರಿಂಗ್ಸ್ ಪಾಯಿಂಟ್ ಬ್ಲ್ಯಾಂಕ್ ಟು ಯು, ಕ್ವಶನ್ಸ್ ಎವ್ರಿ ಬಿಲೀವ್. ಸೊ ಗುರು ಇಸ್ ನಾಟ್ ಗಿವ್ಸ್ ಆನ್ಸರ್ಸ್ ಟು ಯುವರ್ ಕ್ವಶನ್. ಗುರು ಕ್ವಶನ್ಸ್ ಎವ್ರಿ ಯುವರ್ ಆನ್ಸರ್, ಎವ್ರಿ ಆನ್ಸರ್ ಆಫ್ ಯುವರ್ಸ್. ಗುರು ಎಲ್ಲ ಪ್ರಶ್ನೆಗೆ ಉತ್ತರ ಕೊಡೋದಿಲ್ಲ, ಗುರು ನಿಮ್ಮ ಎಲ್ಲ ಉತ್ತರಗಳೇ ಪ್ರಶ್ನೆ ಕೇಳ್ತಾರೆ. ಸೊ ದಟ್ ಯು ಆರ್ ಥಾರ್ಲಿ ಶೇಕನ್. ಇಫ್ ಯು ಆರ್ ನಾಟ್ ಶೇಕನ್ ಬೈ ಯುವರ್ ಗುರು, ದೆನ್ ಇಸ್ ನಾಟ್ ಎ ಗುರು. ರೈಟ್? ಸೊ ಯು ಥಿಂಕ್ ಗುರು ಇಸ್ ಎ ವೆರಿ ಕಾಂಪ್ಯಾಷನ್ ಅಂಡ್ ಲವಿಂಗ್ ಪರ್ಸನ್, ಯು ವಿಲ್ ಶೇಕ್ ಯು ಅಂಡ್ ಡಿಸ್ಟ್ರಾಯ್ ಯು ವಾಟ್ ಎವರ್ ಯು ನೋ ಇಗ್ನೋರೆನ್ಸ್. I has to go. Okay. Just quick, 5 minutes and move. Last but third. Okay, just quickly. So, who is Guru? Guru is your Atma. ನಿಮ್ಮ ಆತ್ಮಕ್ಕೆ ಗುರು ಅಂತ ಹೇಳೋದು. ಗುರು ಈಸ್ ದ ಸೆಲ್ಫ್, ಸೆಲ್ಫ್ ಈಸ್ ದ ಓನ್ಲಿ ಗುರು. ಓಕೆ. ಆತ್ಮ ಈಸ್ ದ ಗುರು. ವೆನ್ ಯು ಸೇ ಪೀಪಲ್ ಸದ್ಗುರು, ದಟ್ ಸದ್ಗುರು ಈಸ್ ಸೋಬಡಿ, ಸದ್ಗುರು ಈಸ್ ಸೋಬಡಿ, ದಟ್ಸ್ ಆಲ್ ಟೈಟಲ್. ಸದ್ಗುರು ಯಾರು ಅಂತ ಹೇಳಿದ್ರೆ ಆತ್ಮಕ್ಕೆ ಸದ್ಗುರು ಅಂತ ಹೇಳೋದು. ಸತ್ ಅಂದ್ರೆ ಟ್ರೂ, ನಿಜವಾದ ಗುರು ಯಾರು? ಆತ್ಮ. ಓಕೆ. ಗುರು ಸದ್ಗುರು ಇಸ್ ನಾಟ್ ಎ ಪರ್ಸನ್, ಸದ್ಗುರು ಈಸ್ ದ ಸೆಲ್ಫ್ ಕಾನ್ಶಿಯಸ್ನೆಸ್. ಅದೇ ಅರಿವು, ಅರಿವೇ ಗುರು, ಅವೇರ್ನೆಸ್ ಇಸ್ ದ ಗುರು. ಓಕೆ. ದೆನ್ ಹೌ ಮೆನಿ ಗುರುಸ್ ಆರ್ ದೇರ್? ಗುರುಸ್ ಆರ್ ಆಲ್ ಎವ್ರಿವೇರ್. ಗುರು ಇರಲಿ, ಗುರು ತತ್ವ ಇಸ್ ದೇರ್ ಓನ್ಲಿ. ಎಲ್ಲ ಕಡೆ ಗುರುನೇ ಇರೋದು. ಥ್ರೂ ದಿ ಮದರ್ ಶಿ ಟೀಚಸ್ ಯು, ಥ್ರೂ ದಿ ಫಾದರ್ ಹಿ ಟೀಚಸ್ ಯು, ಥ್ರೂ ದಿ ಫ್ರೆಂಡ್ಸ್ ಯು ಟೀಚಸ್ ಯು, ಥ್ರೂ ಎನಿಮೀಸ್ ಯು ಟೀಚಸ್ ಯು. ನಿಮ್ಮ ಸ್ನೇಹಿತರು, ನಿಮ್ಮ ಹೆಂಡತಿ, ಮಕ್ಕಳು ಎಲ್ಲರೂ ಗುರುಗಳೇ. ಬಟ್ ಸದ್ಗುರು ಇಸ್ ಓನ್ಲಿ ಒನ್, ಅದೇ ಆತ್ಮ. ಆ ನಿಮಗೆ ಸದ್ಗುರು ನಿಮ್ಮಲ್ಲಿ ಇದಾನ ಗೊತ್ತಿಲ್ಲ, ಅದನ್ನು ನಿಮಗೆ ಗೊತ್ತು ಮಾಡೋಣಕ್ಕೆ ಕಾರಣ ಗುರು ಅಂತ ಹೇಳೋದು. ದಿ ಒನ್ ಹೂ ಇಸ್ ರೆಸ್ಪಾನ್ಸಿಬಲ್, ಒನ್ ಹೂ ಬ್ರಿಂಗ್ಸ್ ಅವೇರ್ನೆಸ್ ಆಫ್ ಸದ್ಗುರು ಇನ್ ಯು ಇಸ್ ಕಾಲ್ಡ್ ಕಾರಣ ಗುರು. ಕಾರಣ ಇಸ್ ರೀಸನ್. ಫಾರ್ ವಾಟ್ ರೀಸನ್? ಫಾರ್ ಬಿಕಮಿಂಗ್ ಅವೇರ್ ಆಫ್ ಸದ್ಗುರು ಇನ್ ಯು, ಆತ್ಮಗುರು. ಅವ್ರಿಗೆ ಕಾರಣ ಗುರು ಅಂತ ಹೇಳೋದು. ರೈಟ್? ಆ್ಯಂಡ್ ವಾಟ್ಸ್ ಇಟ್ ಏನಾಯ್ತದೀವ? ಕ್ಯಾರೆಕ್ಟರಿಸ್ಟಿಕ್ ಆಫ್ ಕಾರಣ ಗುರು ಈಸ್ ಅವನು ಬ್ರಹ್ಮನಿಷ್ಠ ಆಗಿರಬೇಕು. ಈ ಶುಡ್ ಬಿ ಎಸ್ಟಾಬ್ಲಿಷ್ಡ್ ಬ್ರಹ್ಮ, ಹೀ ಶುಡ್ ಬಿ ರಿಯಲೈಸ್ ಪರ್ಸನ್, ಹೀ ಶು
ಅಂದ್ರೆ ಎಲ್ಲ ಶಾಸ್ತ್ರ ಸ್ಕ್ರಿಪ್ಚರ್ಸ್ ಲೆಫ್ಟ್ ರೈಟ್ ಅಂಡ್ ಸೆಂಟರ್ ಓದೋದಲ್ಲ. ಇಟ್ ಡಸ್ ನಾಟ್ ಡಸಂಟ್ ಮೀನ್ ದಟ್ ಹಿ ವಿಲ್ ಕೋಟ್ ಯುವರ್ ಸ್ಕ್ರಿಪ್ಚರ್. ಹಿ ಅಂಡರ್ಸ್ಟ್ಯಾಂಡ್ ದಿ ಎಸೆನ್ಸ್ ಆಫ್ ದ ಸ್ಕ್ರಿಪ್ಚರ್ ರೈಟ್. ರಾಮಕೃಷ್ಣ ಪರಮಹಂಸ ಒಂದು ಶ್ಲೋಕ ಬರ್ತಿರಲಿಲ್ಲ, ಬಟ್ ಹಿ ಅಂಡರ್ಸ್ಟುಡ್ ದಿ ಎಸೆನ್ಸ್ ಆಫ್ ವೇದಾಂತ ಶ್ರೋತ್ರಿಯ. ಆ್ಯಂಡ್ ಹಿ ಶುಡ್ ಹ್ಯಾವ್ ಎ ಗುಡ್ ಟೀಚಿಂಗ್ ಎಬಿಲಿಟಿ, ಯುಕ್ತಿ ಬೇಕು. ಹಿ ಶುಡ್ ಹ್ಯಾವ್ ದಿ ಎಬಿಲಿಟಿ ಟು ಕಮ್ಯುನಿಕೇಟ್. ಅದರ್ಸ್ ಈವನ್ ಇಫ್ ಈಸ್ ಎ ಗುಡ್ ಟೀಚರ್, ಇಟ್ ಡಸಂಟ್, ಇವನ್ ಇಸ್ ಎ ಗುರು, ಡಸಂಟ್ ಮ್ಯಾಟರ್. ದೆನ್ ಹಿ ಶುಡ್ ವಾಕ್ ದ ಟಾಕ್, ಅಂದರೆ ಹಿಸ್ ಲೈಫ್ ಶುಡ್ ಬಿ ಎನ್ ಎಕ್ಸಾಂಪಲ್. ಓಕೆ, ಮೆನಿ ಪೀಪಲ್ ಟಾಕ್ ಬಟ್ ದೇ ಡೋಂಟ್ ವಾಕ್, ಅಂದರೆ ಅವ್ರು ಮಾತಾಡೋದು ಬೇರೆ, ಜೀವನ ಮಾಡೋದು ಬೇರೆ. ಎ ಗುರು ಇಸ್ ಒನ್ ಸದ್ಗುರು, ಕಾರಣ ಗುರು ಅವ್ರ ರಿಯಲೈಸ್ ಪರ್ಸನ್. ಇ ಶುಡ್ ಬಿ ಲೈಫ್ ಶುಡ್ ಬಿ ಇನ್ಸ್ಪೈರಿಂಗ್. ಅದಕ್ಕೆ ಸೊ ರಮಣ ಮಹರ್ಷಿ ಕೇಳಿದ್ರು, ಯಾರಪ್ಪ ನನ್ನ ಕಾರಣ ಗುರು ಅಂತ ಗೊತ್ತಾಗೋದು ಹೇಗೆ ಅಂತ. ಹಿ ಸೆಡ್ ಇನ್ ಹೂಸ್ ಪ್ರೆಸೆನ್ಸ್ ಮೈಂಡ್ ಬಿಕಮ್ಸ್ ಸೈಲೆಂಟ್. ಯಾರ ಸನ್ನಿಧಾನದಲ್ಲಿ ನಿಮ್ಮ ಮನಸ್ಸು ಶಾಂತ ಆಗ್ತದೋ, ಯು ಅಂಡರ್ಸ್ಟುಡ್ ಆಲ್ ದಿ ಅದರ್ ಥಿಂಗ್ಸ್, ಇನ್ ಹೂಸ್ ಪ್ರೆಸೆನ್ಸ್ ದ ಮೈಂಡ್ ಬಿಕಮ್ಸ್ ಸೈಲೆಂಟ್ ಅಂಡ್ ಆಲ್ ಕ್ವೆಶ್ಚನ್ಸ್ ವಿಲ್ ವ್ಯಾನಿಶ್, ನಾಟ್ ಆಲ್ ದಿ ಆನ್ಸರ್ಸ್ ವಿಲ್ ಕಮ್. ಎಲ್ಲ ಪ್ರಶ್ನೆಗೆ ಉತ್ತರ ಸಿಗುವುದಿಲ್ಲ, ಬಟ್ ಎಲ್ಲ ಪ್ರಶ್ನೆ ಮಾಯ ಆಗ್ತದೆ. ಅಂಡ್ ದಟ್ ಪರ್ಸನ್ ಈಸ್ ಯುವರ್ ಕಾರಣ ಗುರು. ಸೊ ಬಿಕಾಸ್ ವಿ ಡೋಂಟ್ ನೋ ಹೂ ಇಸ್ ಬ್ರಹ್ಮನಿಷ್ಠ, ಬ್ರಹ್ಮಜ್ಞಾನ ನಮ್ಗೆ ಗೊತ್ತಿಲ್ಲ, ಯಾರು ಗೊತ್ತಿಲ್ಲ. ವಿ ಕಾಂಟ್ ಅಂಡರ್ಸ್ಟ್ಯಾಂಡ್ ಯಾರಿಗೆ ಬ್ರಹ್ಮಜ್ಞಾನ ಇದೆ ಇನ್ನೊಂದು ಗೊತ್ತಾಗಲ್ಲ. ನಮ್ಗೇನು ಗೊತ್ತಾಗುತ್ತೆ, ಹಾ ನನ್ನ ಮನಸ್ಸು ಶಾಂತ ಇದೆ. ಬಟ್ ವಾಟ್ ಹ್ಯಾಪನ್ಸ್ ಇಸ್ ಓವರ್ ಎ ಪೀರಿಯಡ್ ಆಫ್ ಟೈಮ್ ಆಲ್ ಯುವರ್ ಕ್ವೆಶ್ಚನ್ಸ್ ವಿಲ್ ವ್ಯಾನಿಶ್, ಆಲ್ ಕ್ವೆಶ್ಚನ್ಸ್ ಬಿಕಮ್ ಇರ್ರೆಲೆವೆಂಟ್. Just waiting for him to join. So Ramana Maharshi was asked a question, who is Karana Guru? Ramana Maharshi said, Sri Ramana Maharshi said, in whose presence your mind becomes silent, peaceful, in whose presence your all questions become stupid and vanish. That's the meaning of vanishing. You understand every question is silly and trivial. So there you go. ಯಾರ ಸನ್ನಿಧಾನದಲ್ಲಿ ನಿಮ್ಮ ಪ್ರಶ್ನೆಗಳು ಗೊತ್ತಾಗುತ್ತೆ, ನಿಮಗೆ ಪ್ರಶ್ನೆನೇ ಅಲ್ಲ ಅಂತ ಗೊತ್ತಾಗುತ್ತೋ, ಅದೇ ಉತ್ತರ ಗೊತ್ತಾಗುತ್ತಲ್ಲ, ಪ್ರಶ್ನೆನೇ ಹೋಗ್ಬಿಡುತ್ತಲ್ಲ, ಕಿತ್ಕೊಂಡೋಗುತ್ತೋ, ಅವ್ರಿಗೆ ಗುರುಗಳು ಅಂತ ಹೇಳುದು. ಸೊ ಅಖಂಡ ಮಂಡಲಾಕಾರಂ ವ್ಯಾಪ್ತಂ ಯೇನ ಚರಾಚರಂ ತತ್ಪದಂ ದರ್ಶಿತಂ ಯೇನ ತಸ್ಮೈ ಶ್ರೀ ಗುರವೇ ನಮಃ. ಅಖಂಡ ಮಂಡಲಾಕಾರ ಅಂದ್ರೆ ಎಲ್ಲಾ ಕಡೆ ಎವ್ರಿವೇರ್ ಗುರುತತ್ವ ಇಸ್ ದೇರ್. ಗುರು ತಾಯಿಯ ಮೂಲಕ, ತಂದೆಯ ಮೂಲಕ, ಫ್ರೆಂಡ್ಸ್ ಮೂಲಕ, ಶತ್ರುಗಳ ಮೂಲಕ, ಮರ ಗಿಡದ ಮೂಲಕ ಗುರುತತ್ವ ಹೇಳ್ಬಿಡ್ತದೆ, ನಮಗೆ ಜ್ಞಾನ ಕೊಡ್ತದೆ. ಎಂತ ಜ್ಞಾನ ಅದು? ವಾಟ್ ಜ್ಞಾನ? ವ್ಯವಹಾರ ಜ್ಞಾನ. ವ್ಯವಹಾರ ಜ್ಞಾನ ಸರ್ವಾವತ್ ಲೇಟ್ ಆಗ್ತದೆ.
ವಿಲ್ ಕ್ಲೋಸ್ ಇಟ್ ಇನ್ ಫ್ಯೂ ಮಿನಿಟ್ಸ್. ಓಕೆ, ವ್ಯವಹಾರದ ನಾನು ಹೇಳ್ತದೆ ಅದು ಗುರುತತ್ವ, ಬದುಕು ಉಪಾಯ. ಕಡೆಗೆ ಆಧ್ಯಾತ್ಮಿಕ ಗುರುಗಳು ನಿಮಗೆ ಆತ್ಮಜ್ಞಾನ ಹೇಳ್ಕೊಡ್ತಾರೆ. ಓಕೆ, ಸೊ ಅವರೆಲ್ಲ ಗುರುಗಳು. ಬಟ್ ಫೈನಲಿ ಒಂದು ಗುರು ಕಮ್ಸ್, ಕಾರಣ ಗುರು. ತತ್ ಪದಂ ದರ್ಶಿತಂ ಏನ ತಸ್ಮೈ ಶ್ರೀ ಗುರವೇ ನಮಃ. ತತ್ ಅಂದರೆ ಆ ಬ್ರಹ್ಮ ಯಾರು, ಆ ಭಗವಂತ ಯಾರು, ನಿನಗೂ ಆ ಭಗವಂತನ ಸಂಬಂಧ ಭಾಳ ಕ್ಲಿಯರ್ ಆಗಿ ಯಾರು ಸಂಜೆ ಅರ್ಥ ಆಗುತ್ತೋ ಅವರು ಕಾರಣ ಗುರು. ಅವ್ರು ಒಬ್ಬರೇ, ಗುರುಗಳು ಹಲವು, ಕಾರಣ ಒಬ್ಬರೇ, ಸದ್ಗುರು ಒಬ್ಬನೇ. ಆ ಸದ್ಗುರುವೇ ಕಾರಣ ಗುರು ಆಗಿ ಬರೋದು. ದಟ್ ಸದ್ಗುರು ಕಮ್ಸ್ ಎಸ್ ಕಾರಣ ಗುರು. ಓಕೆ, ಸದ್ಗುರು ಬೇರೆ, ಕಾರಣ ಗುರು ಬೇರೆ ಅಲ್ಲ, ಒಬ್ಬರೇ. ಅಜ್ಞಾನ ತಿಮಿರಾಂ ದಸ್ಯ ಜ್ಞಾನಾಂಜನ ಶಲಾಕಯ ಚಕ್ಷುರ್ ಉನ್ಮಿಲಿತಂ ಯೇನ ತಸ್ಮೈ ಶ್ರೀ ಗುರವೇ ನಮಃ. ನಮ್ಮ ಕಣ್ಣು ಅಜ್ಞಾನ ತುಂಬ ಹೋಗ್ಬಿಟ್ಟಿದೆ. ಅಜ್ಞಾನ ಏನು, ಏನ್ ಅಜ್ಞಾನ ಇದು? ನಾನು ದೇಹ, ನಾನು ಮುದ್ದಿ, ನಾನು ಗಂಡಸು, ನಾನು ಹೆಂಗಸು, ಅದು ಅಜ್ಞಾನ. ಜ್ಞಾನಾಂಜನ ಶಲಾಖೆ ಅಂದ್ರೆ ಅದಕ್ಕೊಂದು ಇದು ಇದಲ್ಲ, ಏನೋ ಸೂಜಿ ಸಾಕಲ್ಲ, ಶಲಾಖೆ ಬೇಕು. ಇಟ್ ರಿಕ್ವೈರ್ಸ್ ಎ ವೆರಿ ಬಿಗ್ ಟೂಲ್. ಅದಕ್ಕೆ ಶಲಾಖೆ ತೊಳೆದು ಒಂದು ಶಲಾಖೆ ಇಟ್ಕೊಂಡು ಕಿತ್ತಾಕೊಡ್ಬೇಕು ಅದನ್ನ ಅಜ್ಞಾನ. ಚಕ್ಷುರು ಮುನ್ನಿಲ್ತ ಮೇನ ಅಂದ್ರೆ ಕಣ್ಣು ಅರ್ಥ ಮಾಡ್ಕೊಡ್ಬೇಕು. ಅಂದ್ರೆ ಗುರುಗಳು ಅಂದ್ರೆ ಕಣ್ಣು ತೆರೆಯುವಾಗಿಲ್ಲ ಅವರು, ಅರ್ಥ ಮಾಡ್ಕೊಂಡು ಇದನ್ನ ಏನ್ ಮಾಡ್ತಾರೆ ಯೋಗಿಗಳೆಲ್ಲ, ಕಣ್ಣು ಅರ್ಧ ಮುಚ್ಚಿಕೊಂಡು ದಟ್ ಕಣ್ಣು ಅರ್ಧ ಮುಚ್ಚೋದು ಅದು ಏನ್ ಅರ್ಥ ಅಂದ್ರೆ ಹೀಸ್ ವೇರ್ ಆಫ್ ರಿಯಾಲಿಟಿ ಇನ್ ಸ್ಲೀಪ್ ವೇಕಿಂಗ್ ವಿಚ್ ಇಸ್ ಬಿಯಾಂಡ್ ಸ್ಲೀಪ್ ಅಂಡ್ ವೇಕಿಂಗ್ ಕಳ್ತುರಿಯ ಅಂತ. ಸ್ವಪ್ನ ಮತ್ತು ಜಾಗೃತಿಗಿಂತ ಮೇಲಿರೋ ಸ್ಥಿತಿ ತುರಿಯ, ಅದಕ್ಕೆ ಅರ್ಧ ಮುಚ್ಚಿದ ಕಣ್ಣಿನ ತೋರಿಸು. ಇಲ್ಲಿ ಏನ್ ಮಾಡ್ತಾರೆ, ಅರ್ಧ ಮುಚ್ಚಿದ ಕಣ್ಣುಗಳನ್ನ ಹುಡ್ಕೋದು ಗುರುಗಳು. ನಾವು ಪೂರ್ತಿ ತೆಗಿಯೋಕ್ಕಾಗಲ್ಲ. ಓಕೆ, ಚಕ್ಷುರುನ್ಮಿತಂ ಯೇನ ತಸ್ಮೈ ಶ್ರೀ ಗುರವೇ ನಮಃ. ಗುರು ಬ್ರಹ್ಮ, ಗುರು ವಿಷ್ಣು, ಗುರು ದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಸೊ ಗುರು ಬ್ರಹ್ಮ ಯಾಕವನು ಬ್ರಹ್ಮ ವಹಿಸಿ ಬ್ರಹ್ಮ ಇಸ್ ಬ್ರಹ್ಮ ದ ಕ್ರಿಯೇಟರ್ ವಹಿಸ್ ಬ್ರಹ್ಮ. ಗುರು ಯಾಕೆ ಬ್ರಹ್ಮ ಆಗ್ತಾನೆ? So he created the fire of Atmajnana in you. ಬೆಂಕಿ ಹಚ್ಚಿಬಿಡ್ತಾನೆ. ಮುಂಚೆ ಎಲ್ಲ ಆ ಬ್ರಹ್ಮ ಯಾವ ಸೃಷ್ಟಿಕರ್ತ ಬ್ರಹ್ಮ ಹಾಕಿಡ್ಯಾನ ಕೆಲಸ, ನಿಮ್ಮನ್ನು ಹಾಕಿ ನಿಮ್ಮನ್ನೆಲ್ಲ ಸೇವ್ಸ್ ಮಾಡಿಬಿಟ್ಬಿಡ್ತಾನೆ. ಆ ಸೃಷ್ಟಿಕರ್ತ ಬ್ರಹ್ಮ ಏನ್ ಮಾಡಿದಾನೆ, ನಿಮ್ಮನ್ನೆಲ್ಲ ಸೃಷ್ಟಿ ಮಾಡಿಬಿಟ್ಟು ಹೋಗ್ರೆ ಕೆಲಸ ಮಾಡ್ರಿ, 24 ಗಂಟೆ ಕೆಲಸ ಮಾಡಿ. ದ ಕ್ರಿಯೇಟರ್ ಹ್ಯಾಸ್ ಬ್ರಹ್ಮ ಹ್ಯಾಸ್ ಮೇಡ್ ಯು ಇಂಟು ಪುಟ್ ಇಂಟು ಮಾಯಾ. ನೋ ದಿಸ್ ಗುರು ಹ್ಯಾಸ್ ಬ್ರಹ್ಮ comes and puts a fire of real liberation. It's like a revolt. Revolution re illa jail irutala iradu that slaves camp irutala yara bandu hoga avarga andre avan guru ella illa back idina anta. So guru is a revolution re, he puts a fire of atma gnana in you. ಯ ಸಾಕು ಇದು ರೊಟ್ಟಿ ಬೇಯಿಸಿದ್ದು ಇದನ್ನ ಏನ ಇದು ರಾಗಿ ಬಂದಿದ್ದು ಒಳ್ಳೆ ಒಳ್ಳೆ ಜೋಳ ಬಂದಿದ್ದು. ಸೊ ಗುರು ಕ್ರಿಯೇಟ್ಸ್ ದ ಡಿಸೈರ್ ಫಾರ್ ಆತ್ಮಜ್ಞಾನ ಎಕ್ಸೈಸ್ ಗುರು ಬ್ರಹ್ಮ. ಓಕೆ, ವಿಷ್ಣು ಯಾಕೆ ವೈಸ್ ವಿಷ್ಣು ಬಿಕಾಸ್ ಈ ಪ್ರೊಟೆಕ್ಟ್ಸ್ ಇಟ್ ಈ ಪುಟ್ ಸಮ್ ವಾಟರ್ ಎವ್ರಿ ಡೇ ಈ ಕೀಪ್ಸ್ ghee, ghee. He keeps on putting ghee. Every day he makes you, you are not realist today. Yesterday you are realist. ನಿನ್ನೆ ರೇವಸ್ ಮಾಡಬೇಕಾಯ್ತು ಅಲ್ಲಿ ಏನಾದ್ರು ಹೊರಗಡೆ ಅಂತ ಏನು ಆನಂದ ಬ್ರಹ್ಮಾನಂದ ಇಲ್ಲಿ ಯಾಕೆ ಕೊಳಿತಿದ್ರು ಜೈಲಲ್ಲಿ ಎಂತ ಈ ಕ್ರಿಯೇಟ್ಸ್ ಇಸ್ ಸಾರೋ ಇನ್ ಯು ವೈ ಆರ್ ಯೂ ಸಫರಿಂಗ್ ಇಸ್ ಮಾಯಾ ಜೈಲ್ ಗೆಟ್ ಔಟ್ ವೈ ಆರ್ ಬ್ಲಿಸ್ ಇಸ್ ದೇರ್ ಆನಂದ ಇಸ್ ದೇರ್ ಸೊ ಈ ಕೀಸ್ ಆನ್ ದ ಫೈರ್ ಬರ್ನಿಂಗ್ ದಟ್ಸ್ ಇಸ್ ವಿಷ್ಣು ಇನ್ ಫಾರ್ಮ್ ಆಫ್ ಸತ್ಸಂಗ್ ಇನ್ ದ ಫಾರ್ಮ್ ಆಫ್ ವಾಟ್ ಎವರ್ ವೇರಿಯಸ್ ಮೀನ್ಸ್ ವಾಟ್ಸ್ಆ್ಯಪ್ He uses all the technology to catch you. Okay. Then, app also. So then, Guru Devo Maheshwara. Then, as Maheshwara, he destroys your ignorance. Okay?
ಅಜ್ಞಾನ. ನೌ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರು ವಿನಮ. ಗುರು ಪರಬ್ರಹ್ಮ, ಆ ಪರಬ್ರಹ್ಮ ಅಂದರೆ ಸದ್ಗುರು. ಸದ್ಗುರುವೇ ಗುರು ಇನ್ ರೂಪದಲ್ಲಿ ಬರೋದು. ಇಫ್ ಎನಿಬಡಿ ಎಲ್ಸ್ ಕಮ್ಸ್ ಯು ಕ್ಯಾನಾಟ್ ಗೆಟ್ ಜ್ಞಾನ. ಸಿ ಇಫ್ ಯು ಆರ್ ಇಫ್ ಯು ಹ್ಯಾವ್ ಟು ಗೆಟ್ ಔಟ್ ಆಫ್ ಜೈಲ್ ಸಂಬಡಿ ಔಟ್ ಸೈಡ್ ದಿ ಜೈಲ್ ಅಲ್ಲಿ ಎಷ್ಟು ಕಮ್. ಈ ಬ್ರಹ್ಮ ವಿಷ್ಣು ಮಹೇಶ್ವರ ಸಮೇತ ಜೈಲಲ್ಲೇ ಒಳಗಿರೋರು ಸ್ವಲ್ಪ, ಅವ್ರು ಸ್ವಲ್ಪ ಒಳ್ಳೆ ಜೈಲರು ಅಷ್ಟೇ. ಆಕ್ಚುಲಿ ಬ್ರಹ್ಮ ವಿಷ್ಣು ಮಹೇಶ್ವರ ಜೈಲ್ ಕೀಪರ್ಸ್ ಒಳ್ಳೆಯವರು, ಚೆನ್ನಾಗಿ ನಿಮ್ಗೆ ರೊಟ್ಟಿ ಗಿಟ್ಟಿ ಎಲ್ಲ ಹಾಕಿ. ಸೊ ಬ್ರಹ್ಮ ಇಸ್ ರಜೋಗುಣ, ವಿಷ್ಣು ಇಸ್ ಸತ್ವಗುಣ, ಶಿವ ಇಸ್ ತಮೋಗುಣ. ಸೊ ಇವ್ರೇನು ಮಾಡ್ತಾರೆ, ದೇ ಮೇಕ್ ಶೂರ್ ದಟ್ ನೋ ಬಡಿ ಎಸ್ಕೇಪ್ಸ್ ಫ್ರಮ್ ದಿ ಜೈಲ್. ಓಕೆ, ಈ ಸದ್ಗುರು ಬಂದವನು, ಈ ಗುರು ಅಂತ ಬಂದವನು, ಈ ಡಿಸ್ಟ್ರಾಯ್ಸ್ ದಿ ಪೀಸ್ ಕೀಪಿಸ್ ಆಫ್ ಆಲ್ ದಿಸ್ ಗೈಸ್. ಎಲ್ಲ ಪೀಸ್ ಡಿಸ್ಟರ್ಬ್ ಮಾಡ್ಬಿಟ್ಟು ಎಲ್ಲ ಬೇಗ ಮುಕ್ತಿ ಬೇಕಂತ ಆ ಗೋಡೆ ಹೊಡೆದು ಏನೋ ಮಾಡ. ಲಿಬರೇಷನ್. ಸೊ ಗುರು, ದಿಸ್ ಗುರು ಇಸ್ ಎ ರಿವಲ್ಯೂಷನರಿ. ಓಕೆ, ಧ್ಯಾನ ಮೂಲಂ ಗುರೋರ್ ಮೂರ್ತಿ, ಪೂಜಾ ಮೂಲಂ ಗುರೋರ್ ಪದಂ, ಮಂತ್ರ ಮೂಲಂ ಗುರೋರ್ ವಾಕ್ಯಂ, ಮೋಕ್ಷ ಮೂಲಂ ಗುರುಕೃಪಾ. ಸೊ ಇಫ್ ಯು ಹ್ಯಾವ್ ಟು ಧ್ಯಾನ ಮೂಲಂ, ಮೆಡಿಟೇಷನ್ ಸ್ಟಾರ್ಟ್ಸ್ ವಿತ್ ದ ಫಾರ್ಮ್ ಆಫ್ ಗುರು. ಓಕೆ, ಯು ಥಿಂಕ್ ಮೆಡಿಟೇಷನ್ ಸ್ಟಾರ್ಟ್ ವಿತ್ ಸಮಥಿಂಗ್, ಧ್ಯಾನ ಅಂದ್ರೆ ಏನೋ ಮಾಡ್ಬೇಕು, ಅದು ಯಾವ ಧ್ಯಾನ ಮಾಡ್ಬೇಕು ಅಂತ. ಮೆಡಿಟೇಷನ್ ಆಲ್ವೇಸ್ ಸ್ಟಾರ್ಟ್ಸ್ ವಿತ್ ದ ಫಾರ್ಮ್ ಆಫ್ ದ ಗುರು ಆ್ಯಂಡ್ ಎಂಡ್ಸ್ ವಿತ್ ಫಾರ್ಮ್ಲೆಸ್ ಗುರು. ಸಾಕಾರ ರೂಪದಿಂದ ನಿರಾಕಾರ. ಓಕೆ, ಫಾರ್ಮ್ ಆಫ್ ದ ಗುರು ಈ ಸಗುಣ ರೂಪ, ವಿಚ್ ಇಸ್ ಲಾಸ್ಟ್ ಮೆಡಿಟೇಷನ್ ಇನ್ ಅವರ್ ಸ್ಪಿರಿಚುವಲ್ ಜರ್ನಿ. ನಮ್ಮ ಆಧ್ಯಾತ್ಮಿಕ ಜರ್ನಿನ ಒಂದು ಟ್ರೈನ್ ಮಾಡಿ, ಇಫ್ ಯು ಥಿಂಕ್ ಅವರ್ ಜರ್ನಿ ಇಸ್ ಎ ಟ್ರೈನ್ ಜರ್ನಿ. ನಿಮ್ಮ ಲಾಸ್ಟ್ ಸ್ಟೇಷನ್ ಬರುವಂಥ ಒಂದು ಸ್ಟೇಷನ್ ಇದೆಯಲ್ಲ, ಅದು ಗುರು. ನೆಕ್ಸ್ಟ್ ಸ್ಟೇಷನ್ ಇಸ್ ಸದ್ಗುರು. ಸೊ ನೆಕ್ಸ್ಟ್ ಸ್ಟೇಷನಲ್ಲಿ ನಿರಾಕಾರ, ಬಿಫೋರ್ ಸ್ಟೇಷನ್ ಇಸ್ ಸಾಕಾರ. ಓಕೆ, ಯು ಅಂಡರ್ಸ್ಟ್ ಪ್ಲೀಸ್. ಎಸ್ ಅನ್ನು ಪೂಜಾ ಮೂಲಂ. ಸೊ ಗುರು ಯು ಕೆನಾಟ್ ಸಿ ದ ಫಾರ್ಮ್, ಗುರು ಇಸ್ ಫಾರ್ಮ್ಲೆಸ್. ದ ಫಾರ್ಮ್ ಈಸ್ ಸಗುಣ ರೂಪ. ಓಕೆ, ದಟ್ಸ್ ಕಾಲ್ಡ್ ಕಾರಣ ಗುರು. ಪೂಜಾ ಮೂಲಂ ಗುರೋರ್ ಪದಂ. ಸೊ ದಿ ವರ್ಷಿಪ್ ದಿ ಫೀಟ್ ಆಫ್ ದಿ ಗುರು. ವಾಟ್ ಇಸ್ ದಿ ಫೀಟ್ ಆಫ್ ದಿ ಗುರು? ಜೀವನ ಗುರುವಿನ ಪಾದ ಲವ್ ಅಂಡ್ ವಿಸ್ಡಮ್, ಜ್ಞಾನ ಮತ್ತು ಪ್ರೇಮ, ಜ್ಞಾನ ಮತ್ತು ಭಕ್ತಿ, ಅದೇ ಗುರುವಿನ ಪಾದ. ಓಕೆ, ಆ್ಯಂಡ್ ಗುರು ಪಾದುಕ ಇಸ್ ವಿವೇಕ ಆ್ಯಂಡ್ ವೈರಾಗ್ಯ. ವಾಟ್ ಪ್ರೊಟೆಕ್ಟ್ಸ್ ಜ್ಞಾನ ಆ್ಯಂಡ್ ಭಕ್ತಿ ಇಸ್ ವಿವೇಕ ಆ್ಯಂಡ್ ವೈರಾಗ್ಯ. ಏನಾಯ್ತಿದು ಸಮಥಿಂಗ್ ಅಪ್ಪ ಸೊ ಜ್ಞಾನ ವಿವೇಕ ಮತ್ತು ವೈರಾಗ್ಯವೇ ಗುರುಪಾದ, ಗುರು ಪಾದುಕ. ಯಾಕಂದ್ರೆ ವಿವೇಕ ವೈರಾಗ್ಯ ಏನು ಪ್ರೊಟೆಕ್ಟ್ ಮಾಡ್ತದೆ? ಜ್ಞಾನ ಮತ್ತು ಭಕ್ತಿನ ಪ್ರೊಟೆಕ್ಟ್ ಮಾಡ್ತದೆ. ಗುರು ಈಸ್ ಫಾರ್ಮ್ಲೆಸ್. ಸೊ ವಾಟ್ ಯು ಸಿ ಈಸ್ ಹಿಸ್ ಫೀಟ್ ಅಲ್ಲ, ಪಾದುಕ. ವಾಟ್ ಟುಕ್ ಇನ್ ದೇರ್ ದ ಫಾರ್ಮ್ಲೆಸ್. ಓಕೆ, ಈಶ್ವರ ಗುರು ಅಂಡ್ ಆತ್ಮ ಆರ್ ಒನ್. ಮಂತ್ರ ಮೂಲಂ ಪೂಜಾ ಮೂಲಂ ಗುರುರ್ ಪಾದಂ ಅಂದರೆ ವರ್ಷಿಪ್ ದಿ ಫೀಟ್ ಆಫ್ ಗುರು, ವಿಚ್ ಮೀನ್ಸ್ ಜ್ಞಾನ ಆ್ಯಂಡ್ ಭಕ್ತಿ. ಮಂತ್ರ ಮೂಲಂ ಗುರುರ್ ವಾಕ್ಯಂ, ವಾಟ್ ಇಸ್ ದ ಮೀನಿಂಗ್ ಆಫ್ ದಟ್? ಮಂತ್ರ ಮೂಲ ಗುರುವಿನ ವಾಕ್ಯವೇ ಮಂತ್ರ ಮೂಲ ಅಂತ. ಏನದು? ಓಕೆ, ಸೊ ನಾವು ಮಂತ್ರ ಏನೋ ಮಂತ್ರ ಇದೆ, ಓಂ ನಮ ಶಿವಾಯ, ಹರೇ ಕೃಷ್ಣ ಹರೇ ಕೃಷ್ಣ, ಅವೆಲ್ಲ ಏನಂದರೆ ಮಂತ್ರಗಳು. ಮನನಾ ತ್ರಾಯತಿ ಇದು ಮಂತ್ರ ಅಂತ, ಏನು ಹೇಳೋದ್ರಿಂದ ನಮ್ಮನ್ನು ರಕ್ಷಣೆ ಮಾಡ್ತದೋ ಅದು ಮಂತ್ರ ಅಂತ. ತ್ರಾಯತಿ ಅಂದರೆ ಕಾಪಾಡ್ತದೆ, ನಮ್ಮನ್ನು ಕಾಪಾಡೋದು ಏನಪ್ಪ ಅದು? ಆತ್ಮಜ್ಞಾನ ಮಾತ್ರ. ಓನ್ಲಿ ಸೆಲ್ಫ್ ರಿಯಲೇಷನ್ ಕ್ಯಾನ್ ಪ್ರೊಟೆಕ್ಟ್ ಯು, ನಥಿಂಗ್ ಎಲ್ಸ್ ಕ್ಯಾನ್ ಪ್ರೊಟೆಕ್ಟ್ ಯು. ಓಕೆ, ಆ ಸೆಲ್ಫ್ ರಿಯಲೇಷನ್ಗೆ ಟೀಚಿಂಗ್ ಆಗಬೇಕು, ಅದು ಗುರುವಾಕ್ಯ, ಅದು ಮಂತ್ರ. ನಾವು ಮಂತ್ರ ಅಂದರೆ ಓಂ ನಮಃ ಶಿವಾಯ, ಹರೇ ಕೃಷ್ಣ ಹರೇ ಕೃಷ್ಣ, ಆ ಭಜನೆ ಈ ಭಜನೆ ಮಂತ್ರ ಅಂತ ಬಿಡಿದೆ. ನೋ, ಗುರುವಿಂದ ಏನು ಮಾತು ಬರುತ್ತದೆ ಅದರಿಂದ ನಮ್ಮ ಅಜ್ಞಾನ ಕತ್ತರಿಸಿ ಹೋಗುತ್ತೆ, ಕಿತ್ಕೊಂಡು ಹೋಗುತ್ತೆ, ಅದು ಮಂತ್ರ. ಓಕೆ,
ಮಂತ್ರ ಮೂಲಂ ಗುರುವಾಕ್ಯ, ಮೋಕ್ಷ ಮೂಲಂ ಗುರುಕೃಪ. ಗುರುವಿನ ಕೃಪೆಯಿಂದ ಮೋಕ್ಷ ಅಂತ. ವಾಟ್ ಇಸ್ ಗುರುಸ್ ಗ್ರೇಸ್? ಆತ್ಮಜ್ಞಾನ, ದ ಟೀಚಿಂಗ್ ಆಫ್ ಆತ್ಮಜ್ಞಾನ. ಓಕೆ, ದಿ ಫೈರ್ ಆಫ್ ಸೆಲ್ಫ್ ನಾಲೆಜ್, ಆತ್ಮಜ್ಞಾನದ ಶಕ್ತಿ, ಅದು ಗುರುವಿನ ಗ್ರೇಸ್. ಓಕೆ, ಗುರುಕೃಪ. ಹರಿ ಓಂ ರಮಣ ಶಿವೋಹಂ, ರಮಣ ಶಿವೋಹಂ, ರಮಣ ಶಿವೋಹಂ, ರಮಣ ಶಿವೋಹಂ, ರಮಣ ಶಿವೋಹಂ. ಸೊ ದಿಸ್ ಇಸ್ ವಾಟ್ ಯು ಕಾಲ್ ಆತ್ಮ. ಇನ್ನು ವಿಲ್ ಕ್ಲೋಸ್ ಲಾಸ್ಟ್ ಸೆಕ್ಷನ್ ಸಹಸ್ರಾರ. Sahasrara is a thousand petal. Thousand petal, why is thousand petal? It is because it's a blossoming on the peak of human evolution. On reach abita matten mundu holikilla aste. So illi enagutte, adnandalli he is I am individual, gnanandalli I am pure consciousness, shuddha chaitanya. Nanu brahma swarupi, para brahma swarupi nanu. ನಾನು ನಾನೆಂಬುದು ನಾನಲ್ಲ, ಈ ದೇಹ ಮನ ಬುದ್ಧಿ ನಾನಲ್ಲ, ಸಚ್ಚಿದಾನಂದಾತ್ಮ ಶಿವ ನಾನು ನಾನೇ, ಶಿವೋಹಂ ಶಿವೋಹಂ. ಸೊ ಐ ಆಮ್ ಪ್ಯೂರ್ ಅವೇರ್ನೆಸ್ ಅನ್ನುವ ಅರಿವು ಬರ್ತದೆ. ಇಲ್ಲಿ ಏನಾಗುತ್ತೆ, ಅಜ್ಞಾನದಲ್ಲೇ ನಾನು ಆತ್ಮ ಇದೆ ಅಂತ ಅಜ್ಞಾನ ಇರಲ್ಲ. ಸೊ ಜ್ಞಾನ ಬಂದಾಗ ಆ ಇಂಟೆಲಿಜೆನ್ಸ್ ಓಪನ್ ಆಗ್ತದೆ, ಇನ್ಫೈನೈಟ್ ಇಂಟೆಲಿಜೆನ್ಸ್ ಓಪನ್ಸ್ ಅಪ್. ಓಕೆ, ಪ್ಯೂರ್ ಅವೇರ್ನೆಸ್. ಅಜ್ಞಾನದಲ್ಲಿ ಸಫರಿಂಗ್ ಇಸ್ ದೇರ್, ಇಲ್ಲಿ ಜ್ಞಾನದಲ್ಲಿ ಲಿಬರೇಷನ್ ಅಂಡ್ ಫ್ರೀಡಮ್ ಇಸ್ ದೇರ್. ದೇವತಾ ಫಾರ್ ದಿಸ್ ಸದ್ಗುರು, ಫಾರ್ಮ್ಲೆಸ್. ಲಾಸ್ಟ್ ಗೇಟ್ ವಾಸ್ ಗುರು, ಫೈನಲ್ ಇಸ್ ಸದ್ಗುರು. ಓಕೆ, ನ ಗುರೋರ್ ಅಧಿಕಂ ತತ್ವ, ನ ಗುರೋರ್ ಅಧಿಕಂ ತತ್ವ, ನ ಗುರೋರ್ ಅಧಿಕಂ ತತ್ವ. ಶಿವಶಾಸ್ತ್ರತಃ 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 ಸದ್ಗುರು ಪ್ರಿನ್ಸಿಪಲ್ ಇಸ್ ಹೈಯೆಸ್ಟ್ ಪ್ರಿನ್ಸಿಪಲ್. ಸದ್ಗುರು ಅಂದ್ರೆ ಪರಬ್ರಹ್ಮ, ಅಕ್ಕಿಂತ ಮುಂದೆ ಯಾವುದಿಲ್ಲ ಅಂತ ಶಿವ ಹೇಳೋದು. ಶಿವ ಆಸ್ ಆದಿ ಗುರು ಟೆಲ್ಸ್, ಓ ಸದ್ಗುರು ಇನ್ನು ಮುಂದೆ ಏನಾದ್ರು ಹೋಲಿಕಾಗತ್ತಾ? ಇಲ್ಲ, ದಟ್ಸ್ ಅ ಫೈನಲ್. ಸದ್ಗುರು ಇಸ್ ಆತ್ಮ, ಅಕ್ಕಿಂತ ಮುಂದೆ ಇಲ್ಲ, ದಟ್ಸ್ ಅ ಫೈನಲ್. ಇದಕ್ಕೇನು ಗ್ಲ್ಯಾಂಡ್ ಇಲ್ಲ, ಯಾವುದು ಗ್ಲ್ಯಾಂಡ್ ಇಲ್ಲ, ಇಟ್ಸ್ ಬಿಯಾಂಡ್ ಬಾಡಿ. ಇಲ್ಲಿ ಪ್ಯೂರ್ ಅವೇರ್ನೆಸ್, ಶುದ್ಧ ಚೈತನ್ಯ ಇದೆ, ಪ್ರಜ್ಞಾನ. ಈ ಪ್ರಾಕ್ಟೀಸ್ ಏನು, ವಾಟ್ ಇಸ್ ಪ್ರಾಕ್ಟೀಸ್? ಸಹಜ ಸಮಾಧಿ, ಸಹಜ ಸ್ಥಿತಿ ಅಂಡ್ ಆತ್ಮವಿಚಾರ. ಇನ್ ಅಜ್ಞಾನ ದಟ್ಸ್ ಎಕ್ಸ್ಪೀರಿಯನ್ಸ್ ಆಫ್ ಸಪರೇಷನ್. ಇನ್ ಜ್ಞಾನದಲ್ಲಿ ನಾನ್ ಡ್ಯುವಲ್, ಸುಪ್ರೀಂ ಸೈಲೆನ್ಸ್ ಅಂಡ್ ಪೀಸ್, ಶಾಂತಿ, ಪರಾಶಾಂತಿ ಅಂತ ಹೇಳ್ತದೆ ಅದಕ್ಕೆ. ಓಕೆ, ಹಿಯರ್ ದ ನೇಚರ್ ಇಸ್ ಇಂಟೆಲೆಕ್ಟ್, ಇಲ್ಲಿ ಅಜ್ಞಾನದಲ್ಲಿ. ಅಂಡ್ ಹಿಯರ್ ನೇಚರ್ ಇಸ್ ಇಂಟೆಲಿಜೆನ್ಸ್, ಪ್ಯೂರ್ ನೋಯಿಂಗ್. ಇಟ್ಸ್ ಅ ಟ್ರಾನ್ಸ್ಪರ್ಸನಲ್, ಇಟ್ಸ್ ಟ್ರಾನ್ಸೆಂಡೆಂಟಲ್, ಇಟ್ಸ್ ಬಿಯಾಂಡ್ ಕ್ರಿಯೇಷನ್. ಸೊ ಇಟ್ಸ್ ಆಕ್ಚುಲಿ ಹಿಯರ್ ಲಿಬರೇಷನ್ ಸ್ಟೇಟ್, ಬ್ರಹ್ಮಾನಂದ ಅಂಡ್ ಜಗದಾನಂದ, ಎಕ್ಸ್ಪೀರಿಯನ್ಸ್ ಆಫ್ ಬ್ಲಿಸ್ ಆಲ್ ದ ಟೈಮ್, ಲಿಬರೇಟೆಡ್. ದಟ್ಸ್ ಕಾಲ್ಡ್ ಸದ್ಗುರು. ಸದ್ಗುರು ತತ್ವ ಇಸ್ ದ ಫೈನಲ್. ಸೋ ವಿಷ್ಣು ಬ್ರಹ್ಮ ಇಸ್ ಕ್ರಾಸ್ಡ್, ಹಾ, ಅವೆಲ್ಲ ರಿಪೇರಿ ಆದ್ಮೇಲೆ ಇದನ್ನ. ಸೊ ಗುರು ಬ್ರೇಕ್ಸ್ ದ ರುದ್ರಗ್ರಂಥಿ, ಒನ್ ಹೂ ಬ್ರೇಕ್ಸ್ ದ ರುದ್ರಗ್ರಂಥಿ ಇಸ್ ಕಾಲ್ಡ್ ಗುರು. ಓಕೆ, ದೆನ್ ಯು ಎಂಟರ್ ಇನ್ ಟು ಸದ್ಗುರು ತತ್ವ, ವಿಚ್ ಇಸ್ ಫಾರ್ಮ್ಲೆಸ್, ಸೈಲೆನ್ಸ್. ಸೊ ಇನ್ ಫ್ಯೂ ಮಿನಿಟ್ಸ್ ವಿಲ್ ಅಂಡರ್ಸ್ಟ್ಯಾಂಡ್ ಸ್ಥಿತಪ್ರಜ್ಞ ಸ್ಥಿತಿ ಆ್ಯಂಡ್ ದೆನ್ ಕ್ಲೋಸ್ ದಿ ಟಾಪಿಕ್. ಸೊ ಯಾಕೆ ಇಷ್ಟೆಲ್ಲ ಮಾಡ್ತಾ ಇದ್ವಿ? ವಾಟ್ ಆರ್ ದ ಪರ್ಪಸ್ ಆಫ್ ಆಲ್ ದೇಸ್? ಮನುಷ್ಯನ ಜನ್ಮ ಸಾರ್ಥಕ ಯಾವಾಗುತ್ತೆ? ಜೀವನ್ ಮುಕ್ತ ಆದಾಗ. ಅದಕ್ಕೆ ಸ್ಥಿತಪ್ರಜ್ಞ ಅಂತ ಹೇಳೋದು. ಸ್ಥಿತಪ್ರಜ್ಞ ಅಂದರೆ ಪರ್ಫೆಕ್ಟೆಡ್ ಮ್ಯಾನ್ ಅಂತ. ಸ್ಥಿತಪ್ರಜ್ಞ, ಪರ್ಫೆಕ್ಷನ್. ಎಂಥ ಪರ್ಫೆಕ್ಷನು? ಆತ್ಮಜ್ಞಾನದಲ್ಲಿ ಪರ್ಫೆಕ್ಟ್ ಆಗೋದು, ಅವನಿಗೆ ಸ್ಥಿತಪ್ರಜ್ಞ ಅಂತ ಹೇಳೋದು. ಅವನ ಲಕ್ಷಣಗಳು ಏನು ಅಂತ ಅರ್ಜುನ ಕೇಳ್ತಾನೆ. ಏನು ಕೇಳ್ತಾನೆ?
स्थितप्रज्ञस्य आभाषा समाधिस्तस्य केशव स्थितदि किं प्रभाषेत किमासीत व्रजेत किं भगवद्गीता चाप्टर् 2.54 ಓಕೆ ಇನ್ ರೆಸ್ಟ್ ಆಫ್ ದಿ ರೆಸ್ಟ್ ಆಫ್ ದಿ ಶ್ಲೋಕಾಸ್ ಈ ಸ್ಥಿತಪ್ರಜ್ಞ ಲಕ್ಷಣ ಹೇಳ್ತಾ ಇದೆ ಹೇಗೆ ಅಂತ ಏನು ಅಂತ ಅವನ ಗುಣಗಳು ಅರ್ಜುನ ಕೇಳ್ತಾನೆ ಒಬ್ಬ ಜ್ಞಾನಿ ಸ್ಥಿತಪ್ರಜ್ಞ ಹೇಗಿರ್ತಾನಪ್ಪ ಅವನು ಸಮಾಧಿಯಲ್ಲಿ ಹೇಗಿರ್ತಾನೆ ಅಂತ ಅಂದರೆ ಅವನು ಧ್ಯಾನ ರೂಪಕೊಂಡಾಗ ಹೇಳ್ತಾನೆ ಅವನು ಎರಡು ಕೇಳ್ತಾನೆ ಪ್ರಶ್ನೆ ಧ್ಯಾನ ರೂಪಕೊಂಡಾಗ ಹೇಗಿರ್ತಾನೆ ಕೆಲಸ ಮಾಡೋವಾಗ ಹೇಗಿರ್ತಾನೆ ಅಂತ ಹೌ ಈಸಿ ಇನ್ ಸಮಾಧಿ ಆ್ಯಂಡ್ ಇನ್ ಟ್ರಾನ್ಸಾಕ್ಷನ್ ಎರಡು ಕೇಳ್ತಾನೆ ಅವನು ನೋಡಿ ಪ್ರಶ್ನೆ ನೋಡಿ ಹೇಗಿದೆ ಸಮಾಧಿಯಲ್ಲಿ ಹೇಗಿರ್ತಾನೆ ಟ್ರಾನ್ಸಾಕ್ಷನ್ ಹೇಗಿರ್ತಾನೆ ಅಂತ ಎರಡು ಪ್ರಶ್ನೆಗೆ ಉತ್ತರ ಕೇಳ್ತಿದ್ದಾರೆ ಓಕೆ ಅಲ್ಲ ಅವ್ನು ಮಾತಾಡ್ತಾನಾ ಡಸ್ ಇ ಸ್ಪೀಕ್ ನಮಗೆ ಡೌಟ್ ಬರುತ್ತೆ ಪರ್ಫೆಕ್ಷನ್ ಆದ್ರೆ ಅವ್ನು ಮಾತಾಡ್ತಾನಂತ ನಮಗೆ ನಮಗೆ ಪರ್ಫೆಕ್ಟ್ ಆದರೂ ನಮ್ಮದು ಹೀಗೆ ಮುಖ ತೊಳೆದು ಮಾತಾಡೋದು ಕಷ್ಟ ನಾನು ಕೋಪ ಬಂದ್ಬಿಡುತ್ತೆ ಅವನಿಗೆ ಇವನು ಪರ್ಫೆಕ್ಟ್ ಆದ ಮನುಷ್ಯ ಹೇಗೆ ಮಾತಾಡ್ತಾನಾ ಹಾಂ ಹೇಗೆ ಕೂತ್ಕೊಳ್ತಾನೆ ಹೇಗೆ ಮಾತಾಡ್ತಾನೆ ಅಂತ ಓಕೆ ಹೌ ಡಸ್ ಇ ವಾಕ್ ಹೌ ಡಸ್ ಇ ಟಾಕ್ ಸೊ ಅದಕ್ಕೆ ಈ ಶ್ಲೋಕ ಹೇಳ್ತಾ ಇಲ್ಲ ತುಂಬ ಟೈಮ್ ಆಗುತ್ತೆ ಅಂತ ಶ್ಲೋಕ ನಂಬರ್ 2.55 ಭಗವದ್ಗೀತಾ ಶ್ಲೋಕ 2.55 ಡಿಸೈರ್ಲೆಸ್ನೆಸ್ ಅಂದರೆ ಎಲ್ಲ ಆಶೆಗಳನ್ನು ದಾಟ್ಬಿಡ್ತಾರೆ ಓಕೆ ದರ್ ಆರ್ ಟೂ ವೇಸ್ ಆಫ್ ಬಿಕಮಿಂಗ್ ಡಿಸೈರ್ಲೆಸ್ ಲೈಕ್ ಅದೇನಿದೆ ಗ್ರೇಪ್ ಸರ್ ಗ್ರೇಪ್ಸ್ ಅಂತ ಎಲ್ಲ ಹುಳಿ ಹಣ್ಣುಗಳನ್ನು ಬೇಡಪ್ಪ ಅಂತ ಡಿಸೈರ್ಲೆಸ್ ಆಗೋದು ಒಂದು ಇವನು ಎಲ್ಲ ಡಿಸೈರ್ಸ್ ಮೀರೋಗ್ಬಿಡ್ತಾರೆ ಯಾಕಂದರೆ ಆತ್ಮನ ಆತ್ಮನೇ ಆತ್ಮನ ತೃಪ್ತ ಅಂದರೆ ಆತ್ಮನಲ್ಲಿ ಆನಂದ ಸಿಕ್ಕಿದಾಗ ಎಲ್ಲ ಡಿಸೈರ್ಸ್ ಯಾವ ಎಲ್ಲ ಅವ್ನು ಎಲ್ಲ ಡಿಸೈರ್ಸ್ ತೃಪ್ತಿ ಆದಾಗ ಅಷ್ಟು ಆನಂದ ಆಗುತ್ತೆ ಓಕೆ ಸೊ ಹಾಗಾಗ್ಬಿಟ್ಟು ಆನಂದ ಅವನಿಗೇನು ಸೆಲ್ಫಿಶ್ ಡಿಸೈರ್ಸ್ ಇಲ್ಲ ದಟ್ಸ್ ನಥಿಂಗ್ ನೋ ಡಿಸೈರ್ ಫಾರ್ ಸೆಲ್ಫಿಶ್ನೆಸ್ ಡಿಸೈರ್ಸ್ ಫಾರ್ ಹ್ಯಾಪಿನೆಸ್ ಹೀ ಈಸ್ ಆಲ್ರೆಡಿ ಹ್ಯಾಪಿ ಆರ್ ಬ್ಲಿಸ್ಫುಲ್ ವಾಟ್ ಇಸ್ ದ ಡಿಸೈರ್ ಸೊ ಹೀ ಹ್ಯಾಸ್ ಹಿ ಎಕ್ಸ್ಪೀರಿಯನ್ಸ್ ಬ್ರಹ್ಮಾನಂದ ಇನ್ ಸಮಾಧಿ ಸಹಜ ಸಮಾಧಿ ಬ್ರಹ್ಮಾನಂದದಲ್ಲಿ ಸಹಜ ಸಮಾಧಿಯಲ್ಲಿ ಆ್ಯಂಡ್ ಹಿ ಎಕ್ಸ್ಪೀರಿಯನ್ಸ್ ಜಗದಾನಂದ ಇನ್ ವರ್ಲ್ಡ್ ಲೈಫ್ ಅಂದರೆ ಪ್ರಪಂಚದಲ್ಲೂ ಆನಂದ ಅನುಭವಿಸ್ತಾನೆ ಪ್ರಪಂಚ ದೂರ ಹೋಗೋದವನು ಇವನ್ ಇನ್ ಇಸ್ ವರ್ಲ್ಡ್ ಹಿ ಎಕ್ಸ್ಪೀರಿಯನ್ಸ್ ಬ್ಲಿಸ್ ಓಹೋಹೋ ಯೋಗ್ಯ ಅಂದರೆ ಕಣ್ಣು ಮುಚ್ಕೊಂಡು ಕೂತ್ಕೋಬೇಕು ಎಲ್ಲ ಕೂತ್ಕೋಬೇಕು ಅಲ್ಲ ಪ್ರಪಂಚ ವ್ಯವಹಾರದಲ್ಲೂ ಆನಂದ ಸಮಾಧಿಯಲ್ಲೂ ಆನಂದ ಸ್ಟೆಬಿಲಿಟಿ ಇನ್ ಆಲ್ ಸಿಚುಯೇಷನ್ಸ್ ದುಃಖೇಶು ಅನುದಿಗ್ನಾಹ ಸುಖೇಶು ವಿಗತ ಸ್ಪೃಹ ವೀತರಾಗ ಭಯಕ್ರೋಧ ಸಿದ್ಧದಿ ಮುನಿಸುತ್ತದೆ ದುಃಖ ಬಂದಾಗ ಕುಗ್ಗುವುದಿಲ್ಲ ಹಿ ಡಸನ್ ಗೆಟ್ ಡಿಪ್ರೆಸ್ಡ್ ವೆನ್ ಸಾರೋ ಇಸ್ ದೇ ಹಿ ಡಸನ್ ಗೆಟ್ ಎರೇಟೆಡ್ ವೆನ್ ದೇರ್ ಇಸ್ ಜಾಯ್ ಇಸ್ ದೇ ಲೈಕ್ ಮೀನ್ಸ್ ಎಮೋಷನ್ಸ್ ವಿಲ್ ನಾಟ್ ಟೇಕ್ ಹಿಮ್ ಫಾರ್ ರೈಟ್ ಓಕೆ ವೀತರಾಗ ಭಯಕ್ರೋಧ ಅಟ್ರಾಕ್ಷನ್ ರಿಪಲ್ಷನ್ಸ್ ಡೋಂಟ್ ಟಚ್ ಹಿಮ್ ಫಿಯರ್ ಅಂಡ್ ಆಂಗರ್ ಡೋಂಟ್ ಟಚ್ ಹಿಮ್ ಭಯ ಅಂಡ್ ಕ್ರೋಧ ಸೊ ಎಸ್ ಫೀ ಬಿಕಮ್ ಫ್ರೀ ಬಿಕಾಸ್ ವೆನ್ ಹಿ ಫೇಸಸ್ ದಿ ವರ್ಲ್ಡ್ ದ ಸೇಮ್ ಟ್ರಬಲ್ಸ್ ವಿಲ್ ಕಮ್ ಟು ಯು ಟ್ರಬಲ್ಸ್ ಡೋಂಟ್ ಗೋ ಅವೇ ಅದೇ ಕಷ್ಟಗಳು ಬರ್ತವೆ ಅದೇ ಸುಖಗಳು ಬರ್ತವೆ ಶ್ರೀಕೃಷ್ಣ ಫೇಸ್ಡ್ ಫ್ರಮ್ ರೈಟ್ ಫ್ರಮ್ ಇಸ್ ಡೇ ಬರ್ತ್ ಟಿಲ್ ಇಸ್ ಡೆತ್ ಆಲ್ವೇಸ್ ಎನಿಮೀಸ್ ಸಂಬಡಿ ಆದರೆ ಇಟ್ಸ್ ರೆಡ್ ಟು ಕಿಲ್ ಹಿಮ್ ಬಟ್ ಸ್ಥಿತಪ್ರಣ್ಣ ಫೇಸಸ್ ಲೈಫ್ ಆಸ್ ಸಾಕ್ಷಿ ದ ವಿಟ್ನೆಸ್ ಇಸ್ ನಾಟ್ ಡಿಸ್ಟರ್ಬ್ ಬೈ ಅಪ್ಸ್ ಅಂಡ್ ಡೌನ್ಸ್ ಆಫ್ ಲೈಫ್ ಓಕೆ ದೆನ್ ಹೀ ಇಸ್ ಫ್ರೀ ಎಮೋಷನಲಿ ಫ್ರೀ ಓಕೆ ಹೌ ಈಸ್ ಎಮೋಷನಲಿ ಫ್ರೀ He is everywhere unattached, not pleased at receiving good or vexed at evil. He is not attached to anything. Something good comes, chalta hai. Something bad comes, chalta hai. No attachment to anything. Okay. He is Sakshi and experienced Jagadananda. Sakshi agittu, olledu bandru, kettadu bandru, shanta reetiyinda, prashanta reetiyinda jeevanavannu edurustane. He has perfect self-control. Why is perfect self-control? See, for a yogi or a practice mode, kannu muchukkoltane, beda antu irtane, you know, adu beda idu beda anta. But olage aashe bartade. Andre mental contact agutte. Physical contact stop martade. Oba sanyasi adu physical contact stop martade. Adu mental contact bartada. Adu bidakagala anta heli. Okay? ಅದು ಬೇಕು ಇರ್ಬೇಕು ಅನಿಸ್ತದೆ ಒಳಗಡೆ ಇವನಿಗೆ ಅದು ಇಲ್ಲ ಹೀ ಸೀಸಸ್ ಟು ಲಾಂಗಿಂಗ್ ಅಮೃತ ಕುಡಿದವನಿಗೆ ಹಾಲು ಇರ್ತದೆ ಅಪ್ಪ ಒಂದು ಸಮಯ ಡ್ರಂಕ್ ಮಿಲ್ಕ್ ಅಮೃತ ಹಾಲು ಇರ್ತದೆ ಹಿ ಡಸಂಟ್ ಗೆಟ್ ಅಟ್ರಾಕ್ಟೆಡ್ ಟು ಎನಿಥಿಂಗ್ ಎ ಯೋಗಿ ಗೆಟ್ಸ್ ಅಟ್ರಾಕ್ಟೆಡ್ ಯೋನ್ ಇಫ್ ಯು ಕ್ಲೋಸ್ ದಿಸ್ ಐಸ್ ಐ ವಾಂಟ್ ದಟ್ ಐ ವಾಂಟ್ ದಟ್ ರಿಯಲೈಸ್ ಪರ್ಸನ್ ಹಿ ಹ್ಯಾಸ್ ನೋ ಡಿಸೈರ್ ಡಸ್ ಇಟ್ ಮೀನ್ ದಟ್ ಹಿ ಬಿಕಮ್ ಹಿ ಡಸಂಟ್ ಡ್ರಿಂಕ್ ಎನಿಥಿಂಗ್ ಡಸಂಟ್ ಡೂ ಎನಿಥಿಂಗ್ ಹಿ ಹ್ಯಾಸ್ ಅ ಪರ್ಫೆಕ್ಟ್ ಟ್ರಾಂಕ್ವಿಲಿಟಿ ಪೀಸ್
Okay? Because he is Sakshi, a Sakshi is Jagadananda experiences. He experiences Jagadananda. Sakshi agi Jagadananda nu anubhavistha. Yenadu? Aa prapanchada vastugalu medde irtane. He is in amidst the objects. It doesn't run away, but it doesn't run away. But he is neither attracted nor restrained. Okay? His peace is not disturbed by sense objects. Vastu galidru idiru avan shanti disturb avudilla. Now comes Saguna Brahma. Okay? Alli sakshi aitu, Brahmananda aitu. Iga I am all this. Sarvam kalita Brahma. Idu ello Brahman enta arivagutam ye. He becomes aware that all this is Brahman. The world is Brahman. He knows it's Maya, but he knows that Brahman is behind this Maya. Okay? Then he knows I am Brahman, I am all this. Nanu idella andu gottide. Avanu en maartane? For him, he is always full. Purnamadaha. Purnamidam. Purnat. Purnamuduchyate. Purnasya. Purnamadaya. Purnamevavashishyate. Okay? So it's like this. Something is Purna. Ika samudrakke neer eshtu bandru hoyitu, nadi eshtu bandru hoyitu, hodre eshtu. Nadi bandru lekkakilla, nadi hodakke. The ocean gets river or river doesn't come. Doesn't matter to ocean. Like that, this person, anything comes or nothing comes also is okay. That doesn't mean that he is entitled. Okay? Here the person who takes Ishwara, aham sarvam kalu the Brahma, he doesn't sit idle. ಅವನು ಹಸಿರು ಕುತ್ಕೊಂಡ್ಬಿಡ್ತಾನೆ ಯಾರು ಸಾಕ್ಷಿ ನಾನು ಬ್ರಹ್ಮ ನಾನು ಅಂತ ಕುತ್ಕೊಂಡು ಸುಮ್ಮನೆ ಕುತ್ಕೊಂಡ್ಬಿಡ್ತಾನೆ. ಅಂದರೆ ಸರ್ವಾಂಕಲಿದ ಬ್ರಹ್ಮ ಅಂತ ಹೇಳೋನು ಬ್ರಹ್ಮ ವಿತ್ ಸ್ಟಡಿ ಬಂದ್ಬಿಡ್ತಾನೆ. ಎಸ್ ಇನ್ ಬ್ರಹ್ಮ ವಿತ್ ವಾಟ್ ಇಟ್ ಡಸ್ ಇಟ್ ಟೇಕ್ಸ್ ರೆಸ್ಪಾನ್ಸಿಬಿಲಿಟಿ ಫಾರ್ ದ ವರ್ಲ್ಡ್. ಹಿ ಮೇ ಎಸ್ಟಾಬ್ಲಿಷ್ ಎ ಕಿಂಗ್ಡಮ್, ಹಿ ಮೇ ಎಸ್ಟಾಬ್ಲಿಷ್ ಎ ಬಿಸ್ನೆಸ್. ಓಕೆ, ಹಿ ಮೇ ಡ್ಯಾನ್ಸ್ ಅಂಡ್ ಸಿಂಗ್, ಹಿ ಮೇ ಈಟ್ ವೆರಿ ನೈಸ್ ಫುಡ್ ಆರ್ ಹಿ ಮೇ ನಾಟ್ ಈಸ್ ನೈಸ್ ಫುಡ್, ಡಸಂಟ್ ಮ್ಯಾಟರ್ ಟು ಯು. ಓ ನಾನು ಮೀನ್ಸ್ ಇದ ಈಸ್ ಆಲ್ರೆಡಿ ಸ್ಯಾಟಿಸ್ಫೈಡ್ ನೋ, ಯು ವಿಲ್ ನಾಟ್ ಈಟ್ ಜಿಲೇಬಿ ನೋ. ಸೊ ಆ ಜ್ಞಾನಿ ಆದನು ಅವನಿಗೆ ಈಗ ಯಾವ್ದು ಲೆಕ್ಕಕ್ಕಿಲ್ಲ. ಲೈಕ್ ಸಮುದ್ರಕ್ಕೆ ಏನು ಬಂದು ಹೋಗೋದು ಲೆಕ್ಕಕ್ಕಿಲ್ಲ. ಓಷನ್ ಗೆಟ್ ಸಮಥಿಂಗ್, ಇಟ್ ಡಸಂಟ್ ಗೆಟ್ ಸಮಥಿಂಗ್. ಲೈಕ್ ದಟ್ ಜ್ಞಾನಿ ಹೀಸ್ ಫುಲ್ ನೌ. ಹಿ ಸೇಸ್ ಐ ಆಮ್ ಆಲ್ ದಿಸ್, ದಿಸ್ ಇನ್ಫೈನೈಟ್ ವರ್ಲ್ಡ್ ಇಸ್ ಐ ಆಮ್ ನೌ. ಹೀಸ್ ಹ್ಯಾಪಿ ವಿತ್ ಆರ್ ವಿದೌಟ್ ಎನಿಥಿಂಗ್. ಆ್ಯಂಡ್ ಮೆನಿ ಟೈಮ್ಸ್ ಸಮ ಜ್ಞಾನೀಸ್ ದಿ ಎಸ್ಟಾಬ್ ರೂಲ್ ದಿ ಕಿಂಗ್ಡಮ್ ವೆನ್ ದೆ ಬಿಕಮ್ ಕಿಂಗ್ಸ್ ಆಲ್ಸೋ. ಓಕೆ, ಸಮಟೈಮ್ಸ್ they may establish a business also for the loka kalyana. Okay, they may eat good food, they may wear very posh dress also. Okay, that doesn't mean that he is not gnani, because external conditions still can't tell you gnani. Varagina lakshana ninte gnani helakala kelavu gnanigalu rajya aagabodu, kelavu gnanigalu business maadabodu. Okay, yari maartaru swartha kusala maadala munche yaru namagosa maartaru iga loka kalyana. And they may be very tough also. Okay, they may behave ruthlessly also for loka kalyana. So Krishna appeared to be very ruthless. Okay, then finally he attains brahmi sthiti. Now the question comes, avanu yen agutte avanu saayu munche illa saayu idu illa temporary bandu hoyta endu anchana namage illa boodu bandage brahmi sthiti bandu hoyta ondu kshana bandu hoyta. Krishna said no, I do not go. A person is realized will attain the same state after death also. It doesn't go with the madhya lele ena raito. Let us say some accident happens to Jnani. Will he lose something? No. His realization will continue. He is eternally peaceful. Esham Brahmi Siddhi Partha. Never he is deluded. Ena raito, example ena raito. So, this Karnataka, Karnataka kemp Karnataka. These are red glasses. ಅಜ್ಞಾನಿಗೆ ಈ ರೆಡ್ ಗ್ಲಾಸ್ ಗೊತ್ತಿಲ್ಲ, ಪ್ರಪಂಚ ನೋಡ್ತಾ ಇದ್ದಾನೆ. ಅಜ್ಞಾನಿ ಸೀಸ್ ರೆಡ್ ಗ್ಲಾಸ್ ಥಿಂಗ್ಸ್ ವರ್ಲ್ಡ್. ದೆನ್ ಜ್ಞಾನಿ ಒನ್ ಸೀಸ್ ದ ರೆಡ್ ಗ್ಲಾಸ್, ಓ ದಿಸ್ ರೆಡ್ ಗ್ಲಾಸ್. ದೆನ್ ಈ ಅಂಡರ್ಸ್ಟ್ಯಾಂಡ್ ವರ್ಲ್ಡ್ ಇಸ್ ನಾಟ್ ರೆಡ್, ಪ್ರಪಂಚ ರೆಡ್ ಅಲ್ಲ. ದೆನ್ ರೆಡ್ ಅನ್ ಈಸ್ ನಾಟ್ ವರ್ಲ್ಡ್ ಇಸ್ ನಾಟ್ ರೆಡ್. ದೆನ್ ಯೂಸ್ ದ ರೆಡ್ ಗ್ಲಾಸಸ್ ಅಗೇನ್ ಇಟ್ ಸೀಸ್. ನಾವು ಒನ್ ಡೇ ರೆಡ್ ಗ್ಲಾಸ್ ಆರ್ ಬ್ರೋಕನ್, ವಿಲ್ ಎನಿಥಿಂಗ್ ಹ್ಯಾಪನ್ ಟು ಜ್ಞಾನಿ? ನೋ, ಹಿ ಇಸ್ ಆಲ್ರೆಡಿ ಜ್ಞಾನ. ಓಕೆ, ನಾನು
ನಾನೆಂಬುದು ನಾನಲ್ಲ ಈ ದೇಹ ಮನಬುದ್ಧಿ ನಾನಲ್ಲ ಸಚ್ಚಿದಾನಂದ ಆತ್ಮ ಶಿವನಾನು ನಾನೇ ಶಿವೋಹಂ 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 ವಿ ಆರ್ ಕಮಿಂಗ್ ಟು ಎಂಡ್ ಆಫ್ ದಿಸ್ ಯಜ್ಞ ಓಕೆ 10 days ನಾವು 10 ದಿವಸ ಇದನ್ನು ಕಳೆದ್ವಿ and this is called brahma yadna okay so brahma yadna is the highest yadna which anybody can do veda vedanta upanishadalu saravanshana janrige artha aguvage helu brahma yadna nanage tilida mattige nanna gurugalinda nan en kalte nanage en artha aitu nan en tilidu helu bhagavanta kottadu adu nimge pass on madidene this yadna for me okay it's not a teaching activity it's more than teaching it's a yadna ಇಂಥ ಯಜ್ಞಗಳನ್ನು ಹಲವಾರು ಮಾಡಿದ್ದೇನೆ ಆ್ಯಂಡ್ ಯಜ್ಞ ಬ್ರಹ್ಮಯಜ್ಞ ಹೈಯೆಸ್ಟ್ ಫಾರ್ಮ್ ಆಫ್ ಯಜ್ಞ ಅದು ಶ್ರೇಷ್ಠವಾದ ಯಜ್ಞ ಅದಕ್ಕಿಂತ ಶ್ರೇಷ್ಠವಾದ ಯಜ್ಞ ಇಲ್ಲ ಅದನ್ನು ಮಾಡಿದ್ದೇನೆ ಸೊ ಈ ಯಜ್ಞದ ಫಲ ಅಪಾರ ಅನಂತ ನಿಮ್ಗೆ ಭಾಗವಹಿಸಿದವರಿಗೆ ಫಲ ಅಪಾರ ಅಂತ ನನಗೂ ಅಪಾರ ಅಂತ ಈ ನನ್ನ ಎಲ್ಲ ಫಲವನ್ನು ನಮ್ಮ ಒಬ್ಬರು ಸ್ಟೂಡೆಂಟ್ ಇದ್ದಾರೆ ಕಾಲರ್ ಓಕೆ ಸೊ ದಿಸ್ ಯಜ್ಞ ಫಲ ಐ ಆಮ್ ಆಫರಿಂಗ್ ಟು ಒನ್ ಆಫ್ ಮೈ ಸ್ಟೂಡೆಂಟ್ಸ್ ಓಕೆ ಹರ್ ನೇಮ್ ಏನು ಅಲ್ಲ ಗಾಯತ್ರಿ ಮಾಮ್ ನೇಮ್ ಲಕ್ಷ್ಮಿ ಶಿ ಇಸ್ ಇನ್ ದ ಹಾಸ್ಪಿಟಲ್ ಅಂಡರ್ ಗೋಯಿಂಗ್ ಎ ಬ್ರೈನ್ ಸರ್ಜರಿ ನಾಟ್ ಬ್ರೈನ್ ಸರ್ಜರಿ ಸ್ಪೈನ್ ಸರ್ಜರಿ ಫಾರ್ ಹರ್ ಐ ಆಮ್ ಆಫರಿಂಗ್ ಆಲ್ ದಿ ಯಜ್ಞ ಫಲ ವಿಚ್ ಕಮ್ ಟು ವಿಚ್ ಅಕ್ರೂಡ್ ಥ್ರೂ ದಿಸ್ ಫಾರ್ ಹರ್ ಸ್ಪೀಡಿ ರಿಕವರಿ ಶಿ ಮೇ ಶಿ ಹ್ಯಾವ್ ಸ್ಪೀಡಿ ರಿಕವರಿ ಆ್ಯಂಡ್ ಯಜ್ಞ ಫಲ ಟೇಕ್ ಹರ್ ಟು ಜೀವನ್ಮುಕ್ತಿ ಓಕೆ ಸೊ ಈ ಯಜ್ಞ ನನಗೆ ಗೊತ್ತಾದಷ್ಟಿಗೆ ನನಗೆ ಅರ್ಥ ಆದ ನನ್ನ ಸಾಧನೆ ನನಗೆ ಏನು ಅರ್ಥ ಆಗಿದೆ ನನ್ನ ಗುರುಗಳಿಂದ ಏನು ತಿಳ್ಕೊಂಡಿದೆ ಅದನ್ನೆಲ್ಲ ನಿಮಗೆ ಹೇಳಿದ್ದೇನೆ ಇದನ್ನು ನಿಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ಳಿ ಓಕೆ ಎನಿ ಡೌಟ್ಸ್ ಎನಿ ಕರೆಕ್ಷನ್ ಯು ಕ್ಯಾನ್ ಆಲ್ವೇಸ್ ಕಾಲ್ ಮೀ ಕಾಂಟ್ಯಾಕ್ಟ್ ಮೀ ಐ ಆಮ್ ಅವೈಲೇಬಲ್ ಆ್ಯಂಡ್ ಬೇರೆ ಬೇರೆ ಕ್ಲಾಸ್ ಆಗ್ತೈತೋ ನೀವು ಬರ್ಬೋದು ಯಾವಾಗ ಬರಬೇಕಾದ್ರೆ ಬರ್ಬೋದು ಜಸ್ಟ್ ಇನ್ಫಾರ್ಮ್ ಮಾಡಿ ಬನ್ನಿ ಅಷ್ಟೇ ಇಟ್ಸ್ ನಥಿಂಗ್ ಎಲ್ಸ್ ಆ್ಯಂಡ್ ದ ಮೆಟೀರಿಯಲ್ ಇಸ್ ಅವೈಲೇಬಲ್ ಆಲ್ರೆಡಿ ವೀಡಿಯೋಸ್ ಎಲ್ಲ ಬರ್ತಾ ಇದೆ ನಿಮಗೆ ಇದನ್ನು PPTs ನಿಮ್ಗೆ ಕಳ್ಸಿಕೊಡ್ತೀನಿ ನಾನು ಯಾರು ದೋಸ್ ಎನಿಬಡಿ ವಾಂಟ್ಸ್ ಟು ಟೀಚ್ ಟು ಅದರ್ ಪೀಪಲ್ ಐ ಕ್ಯಾನ್ ಯೂ ದ PPTs ಆಲ್ಸೋ PDF ಮಾಡಿ ಕಳ್ಸೇನೆ ಮೇ ಟೇಕ್ ಅ ಕಪಲ್ ಆಫ್ ಡೇಸ್ ಬಿಫೋರ್ ದಟ್ ಐ ವಿಲ್ ಸೆಂಡ್ ಇಟ್ ಯಾರು ಹೇಳಬೇಕಾದ್ರೆ ಯು ಟೀಚ್ ದೇರ್ ಇಸ್ ನೋ ಸೀಕ್ರೆಟ್ ಇನ್ ದಿಸ್ ಓಕೆ ಆಯಿತಾ ಮತ್ತು ಸಾಧನೆ ಮಾಡಿ ಸಾಧನೆ ಅಂದರೆ ಸಾಧ್ಯವಾದಷ್ಟು ಸಹಜ ಸಮಾಧಿ ಸಹಜ ಸ್ಥಿತಿಯಲ್ಲಿ ಕುಳಿತು ಕರೆಯುತ್ತೆ ಮಾಡಿ ಎಲ್ಲರೂ ಇದೇ ಜನ್ಮದಲ್ಲಿ ಜೀವನ್ಮುಕ್ತಿಯನ್ನು ಪಡೆಯಿರಿ ಕ್ಲೋಸಿಂಗ್ ಪ್ರೇಯರ್ಸ್ ಮಾಡೋಣ